गुड मॉर्निंग एवरीवन। सो एज यू नो वी आर स्टिल डीलिंग विद द फीचर्स ऑफ इंडियन कॉन्स्टिट्यूशन। ओके, दोज आर न्यू, वेलकम टू द इंडियन कॉन्स्टिट्यूशन क्लास। ओके, सो इन टुडेज क्लास विल कंप्लीट द फीचर्स ऑफ इंडियन कॉन्स्टिट्यूशन। ओके, इन द प्रीवियस क्लास एज यू नो वी हैव कंप्लीटेड सम फीचर्स ऑफ इंडियन कॉन्स्टिट्यूशन। ओके, लाइक आवर कंट्री इज अ सवर्जिनेत्री, सोशलिस्ट आई थिंक, सेक्युलर, डेमोक्रेटिक रिपब्लिक। ओके, एज यू नो आवर कंट्री मीन्स आवर इंडियन इंडिया कंट्री इज अ सवर्जिन, मीन्स वी कैन से दैट इंडिया इज एन इंडिपेंडेंट कंट्री। ओके, इट मीन्स नो एक्सटर्नल पावर विल इंटरफियर। ओके, मीन इन सवर्जिन अंदर ऐनबू नम इंडिया स्वतंत्र कंट्री ऐसे। ओके, ना ऐनार वाट आर द पॉलिसी विल मेक अदर कंट्रीज कैन नाट इंटरफियर इन अवर मैटर्स। For that we will say that India is a sovereign country, means India is an independent country. Okay, means alenanta no external power band nam India olag interfere madak baralla. No external power andre enri bare country band nam India olag interfere madak baralla. Like India ke policy nu madiri, India ke madiri idu amendment edak tugon bandri hang helak baralla, because our country is an independent. For that we call as a enantri no India is a sovereign country. Okay, adar jothe nam country enantri socialist country andra to establish welfare of the state. Nam country irbeku welfare of the state irbeku idano ellin idea tagondri welfare of state adu ellin tagondri the idea of this socialist we have taken from Mahatma Gandhi, the father of our nation Mahatma Gandhi, ಮತ್ತು ಜವಾಹರ್ಲಾಲ್ ನೆಹರು ಕಡೆ ಇದು ಐಡಿಯಾ ವಿ ಹ್ಯಾವ್ ಟೇಕನ್. ಸಿ ಟು ಎಸ್ಟಾಬ್ಲಿಷ್ ವೆಲ್ಫೇರ್ ಆಫ್ ದ ಸ್ಟೇಟ್ ಅಂದ್ರೆ ಟು ರೆಡ್ಯೂಸ್ ದ ಪಾವರ್ಟಿ. ಓಕೆ, ಇಂಡಿಯಾ ಒಳಗೆ ಪಾವರ್ಟಿ ಕಡಿಮೆ ಆಗಬೇಕು, ಮತ್ತು ಎಂಪ್ಲಾಯ್ಮೆಂಟ್ ಅಪರ್ಚುನಿಟೀಸ್ ಕೊಡಬೇಕು, ಅನ್ಟಚಬಿಲಿಟಿ ರಿಮೂವ್ ಮಾಡಬೇಕು, ದಟ್ ಈಸ್ ಕಾಲ್ಡ್ ಎಸ್ ಸೋಷಿಯಲಿಸ್ಟ್. ಓಕೆ, ನೆಕ್ಸ್ಟ್ ನೋಡ್ರಿ ನಮ್ಮ ಕಂಟ್ರಿ ಏನಿದ್ರಿ ಸೆಕ್ಯುಲರ್ ಕಂಟ್ರಿ ಇದೆ. ಓಕೆ, ಆಲ್ಸೋ ವಿ ಕ್ಯಾನ್ ಸೇ ಸೆಕ್ಯುಲರಿಸಮ್. ಓಕೆ, ನಮ್ಮ ಕಂಟ್ರಿ ಏನೈತ್ರಿ ಸೆಕ್ಯುಲರ್ ಕಂಟ್ರಿ ಇದೆ. ಯಾಕಂದ್ರೆ ಆಲ್ kinds of religions of people stay in India. Okay, all kind of religions stay there. Hindu we have, Muslim we have, Christians we have, Sikh we have, Parsis also, all religion we stay in the India. For that India is a positive secularism. Okay, now our there are religion it they can practice, they can propagate, and they can perform madabodu. Okay, that we have. Okay, wait a minute. ಓಕೆ, ನೆಕ್ಸ್ಟ್ ಡೆಮೋಕ್ರಸಿ. ಡೆಮೋಕ್ರಸಿ ಅಂದರೆ ಡೆಮೋ ಮೀನ್ಸ್ ಪೀಪಲ್, ಕ್ರಸಿ ಮೀನ್ಸ್ ರೂಲ್. ವಿ ಕ್ಯಾನ್ ಸೇ ಇಂಡಿಯಾ ಇಸ್ ಅ ಡೆಮೋಕ್ರೆಟಿಕ್ ಕಂಟ್ರಿ. ಓಕೆ, ಇಲ್ಲಿ 18 ಇಯರ್ಸ್ ಏಜ್ ಯಾರು ಕ್ರಾಸ್ ಮಾಡ್ತಾರೆ ದೇ ಹ್ಯಾವ್ ದ ರೈಟ್ ಟು ವೋಟ್ ಟು ಸೆಲೆಕ್ಟ್ ದ ಗೌರ್ಮೆಂಟ್. ಓಕೆ, ಮೊದಲು 21 ಇಯರ್ಸ್ ಇತ್ತು ಟು ವೋಟ್ ಇನ್ ದ ಇಲೆಕ್ಷನ್ಸ್. ನಾವು ವಿ ಹ್ಯಾವ್ 21 ಇತ್ತು, ನಾವು ವಿ ಹ್ಯಾವ್ 18 ಇಯರ್ಸ್. 18 ಇಯರ್ಸ್ ಏಜ್ ಯಾರು ಕ್ರಾಸ್ ಮಾಡ ದೇ ಹ್ಯಾವ್ ದ ರೈಟ್ ಟು ವೋಟ್. ಓಕೆ, ಅದರ ಜೊತೆ ನಮ್ಮ ಇಂಡಿಯಾ ಐತ್ರಿ ರಿಪಬ್ಲಿಕ್ ಐತ್ರಿ. ಲೈಕ್ ವಿ ಹ್ಯಾವ್ ಪ್ರೈಮ್ ಮಿನಿಸ್ಟರ್, ವಿ ಹ್ಯಾವ್ ಪ್ರೆಸಿಡೆಂಟ್. ಓಕೆ, ದಿಸ್ ವಿ ಹ್ಯಾವ್ ಸೀನ್. ಓಕೆ, ನೆಕ್ಸ್ಟ್ ನೋಡ್ರಿ ಜುಡಿಷಿಯಲ್ ರಿವ್ಯೂ. ಓಕೆ, ಸಮ್ ಆಫ್ ದ ಕನ್ಫ್ಯೂಸ್ ಆಗಿತ್ತು ವಾಟ್ ಈಸ್ ಜುಡಿಷಿಯಲ್ ರಿವ್ಯೂ. ಸಿ, ಜುಡಿಷಿಯಲ್ ಅಂದರೆ ಜಡ್ಜಸ್ ಇರ್ತಾವ. ಜುಡಿಷಿಯಲ್ ಮೀನ್ಸ್ ಜಡ್ಜಸ್. ರಿವ್ಯೂ ಅಂದರೆ ರಿವ್ಯೂ ಕೊಡ್ತಾರೆ. ದ ಕಾನ್ಸೆಪ್ಟ್ ಆಫ್ ದಿಸ್ ರಿವ್ಯೂ ಈಸ್ ಎಸೆನ್ಷಿಯಲ್ ಫ್ಯೂಚರ್ ಆಫ್ ಕಾನ್ಸ್ಟಿಟ್ಯೂಷನ್ ವಿಚ್ ಹೆಲ್ಪ್ ದ ಕಾನ್ಸ್ಟಿಟ್ಯೂಷನ್ ಟು ವರ್ಕ್ ಪ್ರಾಪರ್ಲಿ. ಕಾನ್ಸ್ಟಿಟ್ಯೂಷನ್ ಏನಿರುತ್ತೆ ಇಟ್ ಈಸ್ ಗುಡ್ ಟು ವರ್ಕ್ ಪ್ರಾಪರ್ಲಿ. ಓಕೆ, ಸಿ ಜುಡಿಷಿಯಲ್ ರಿವ್ಯೂ ಅಂದರೆ ಏನನ್ಬೋದು, ಸಪೋಸ್ ಏನಾರ ಲಾ ಬಂದ. ಓಕೆ, ಏನಾರ ಗೌರ್ಮೆಂಟ್ ಒಂದು ಲಾ ತೊಗೊಂಡು ಬಂದಾರ. ಓಕೆ, ಏನಾರ ಲಾ ತೊಗೊಂಡು ಬಂದಾರ ವಿಚ್ ಈಸ್ ಅಗೇನ್ಸ್ಟ್ ದ ಕಾನ್ಸ್ಟಿಟ್ಯೂಷನ್. ಓಕೆ, ಜುಡಿಷಿಯಲ್ ರಿವ್ಯೂ ಅಂದರೆ ಏನನ್ಬೋದು, ಏನಾರ ಒಂದು ಇಂಡಿಯಾ ಒಳಗೆ ಒಂದು ಗೌರ್ಮೆಂಟ್ ಲಾ ತೊಗೊಂಡು ಬಂದಾರ ಏನಾರ ಒಂದು ಪಾಲಿಸಿ ತೊಗೊಂಡು ಬಂದಾರ ವಿಚ್ ಈಸ್ ಅಗೇನ್ಸ್ಟ್ ದ ಕಾನ್ಸ್ಟಿಟ್ಯೂಷನ್. ಕಾನ್ಸ್ಟಿಟ್ಯೂಷನ್ ಒಳಗೆ ಸ್ಟಡಿ ಮಾಡೋದು ಪಾಲಿಸಿ ತೊಗೊಂಡು ಬಂದಿಲ್ಲ, ಅವಾಗ ಸುಪ್ರೀಂ ಕೋರ್ಟ್ ಏನು ಮಾಡ್ತಾರೆ ರಿವ್ಯೂ ಕೊಡ್ತಾರೆ. ಇಫ್ ಇಟ್ ಈಸ್ ಗುಡ್ ಮೀನ್ಸ್ ಹಿ ವಿಲ್ ಸೇ ಇಟ್ ಈಸ್ ಅ ಕಾನ್ಸ್ಟಿಟ್ಯೂಷನಲ್, ಇಫ್ ಹಿ ವಿಲ್ಸ್ ಇಟ್ ಈಸ್ ರಾಂಗ್ ಮೀನ್ಸ್ ಹಿ ವಿಲ್ ಸೇ ಅನ್ಕಾನ್ಸ್ಟಿಟ್ಯೂಷನಲ್. ಓಕೆ, ವಾಟ್ ಎವರ್ ದ ಲಾ ದೇ ಹ್ಯಾವ್ ಟೇಕನ್ ಏನು ತೊಗೊಂಡು ಬಂದಾರ ಇಟ್ ಶುಡ್ ಬಿ ಇನ್ ಪಾಸಿಟಿವ್ ವೇ ಒಳಗೆ. ಸಪೋಸ್ ಇಟ್ ಈಸ್ ನಾಟ್ ವರ್ಕಿಂಗ್ ಪ್ರಾಪರ್ಲಿ, ಅವಾಗ ಜುಡಿಷಿಯಲ್ ರಿವ್ಯೂ ಕೊಡ್ತಾರೆ ದ್ಯಾಟ್ the law which you have taken, the policy in tagon bandri it is not working properly, at that time they will give
ಗುಡ್ ರೆಸ್ಪಾನ್ಸ್ ಮತ್ತು ಪಾಸಿಟಿವ್ ರೆಸ್ಪಾನ್ಸ್ ಕೊಡ್ತಾರೆ, ರಿವ್ಯೂ ಕೊಡ್ತಾರೆ. ಓಕೆ ಓಕೆ. ನೆಕ್ಸ್ಟ್ ವಿ ಹ್ಯಾವ್ ಪ್ರೊವಿಷನ್ ಆಫ್ ಆಫೀಷಿಯಲ್ ಲ್ಯಾಂಗ್ವೇಜ್. ಓಕೆ, ನಮ್ಮ ಇಂಡಿಯಾ ಒಳಗೆ ಯಾವ ಆಫೀಷಿಯಲ್ ಲ್ಯಾಂಗ್ವೇಜ್ ಅದ? ಓಕೆ, ಆಫೀಷಿಯಲ್ ಲ್ಯಾಂಗ್ವೇಜ್ ಅಂದರೆ ಏನನ್ಬೋದು, ಇಂಡಿಯಾ ಈಸ್ ಅ ಕಂಟ್ರಿ. ಓಕೆ, ಇಂಡಿಯಾ ಅನ್ನೋದು ಒಂದು ಕಂಟ್ರಿ ಐತ್ರಿ, ವೇರ್ ಡಿಫ್ರೆಂಟ್ ಲ್ಯಾಂಗ್ವೇಜಸ್ ಮಾತಾಡ್ತೀವಿ ನಾವು. ಓಕೆ, ಇಂಡಿಯಾನೇ ಐತ್ರಿ, ಒಂದು ಡಿಫ್ರೆಂಟ್ ಲ್ಯಾಂಗ್ವೇಜ್ ನಾವು ಮಾತಾಡ್ತೀರಿ. ಓಕೆ, ಬೇರೆ ಬೇರೆ ಸ್ಟೇಟ್ಸ್ ಇದಾವೆ ನೋಡ್ರಿ. ಕರ್ನಾಟಕ ಒಳಗೆ ನಾವು ಕನ್ನಡ ಮಾತಾಡ್ತೀರಿ. ಓಕೆ, ಮಹಾರಾಷ್ಟ್ರ ಒಳಗೆ ನಾವು ಮರಾಠಿ ಮಾತಾಡ್ತೀರಿ. ಓಕೆ, ಇನ್ ಗುಜರಾತ್ ಒಳಗೆ ಗುಜರಾತ್ ಮಾತಾಡ್ತೀರಿ. ಓಕೆ, ವೇರಿಯಸ್ ಲ್ಯಾಂಗ್ವೇಜ್ ಅದಾವೆ. ಓಕೆ, ಡಿಫ್ರೆಂಟ್ ಲ್ಯಾಂಗ್ವೇಜಸ್ ಸ್ಪೀಕ್ ಮಾಡ್ತಾರೆ ಇಂಡಿಯಾ ಒಳಗೆ. ಬಟ್ ಆಫೀಷಿಯಲ್ ಲ್ಯಾಂಗ್ವೇಜ್, ನಮ್ಮ ಇಂಡಿಯಾದ ಆಫೀಷಿಯಲ್ ಲ್ಯಾಂಗ್ವೇಜ್ ಫಸ್ಟ್ ಹಿಂದಿ ಐತಿ, ಸೆಕೆಂಡ್ ಇಸ್ ಇಂಗ್ಲಿಷ್. ಓಕೆ, ಆಫ್ ಪ್ರೊವಿಷನ್ ಆಫ್ ಆಫೀಷಿಯಲ್ ಲ್ಯಾಂಗ್ವೇಜ್, ಅವರ್ ಇಂಡಿಯಾಸ್ ಲ್ಯಾಂಗ್ವೇಜ್ ಆಫೀಷಿಯಲ್ ಲ್ಯಾಂಗ್ವೇಜ್ ಏನೈತ್ರಿ, ವಿ ಹ್ಯಾವ್ ಹಿಂದಿ. ಸೆಕೆಂಡ್ ಇಸ್ ಇಂಗ್ಲಿಷ್ ಆರ್ ದ ಆಫೀಷಿಯಲ್ ಲ್ಯಾಂಗ್ವೇಜ್ ಇನ್ ದ ಸೆಂಟ್ರಲ್ ಗೌರ್ಮೆಂಟ್. ಓಕೆ, ದ್ಯಾಟ್ ವಿ ಹ್ಯಾವ್ ಸ್ಟಡಿಡ್. ಓಕೆ, ಅ ಸ್ಟೇಟ್ ಕ್ಯಾನ್ ಅಡಾಪ್ಟ್ ದ ಲ್ಯಾಂಗ್ವೇಜ್ ಸ್ಪೋಕನ್ ಬೈ ದ ಪೀಪಲ್ ಇನ್ ದ್ಯಾಟ್ ಸ್ಟೇಟ್. ಓಕೆ, ಆಲ್ಸೋ ದೇ ಶುಡ್ ಫಾಲೋ ದ ಆಫೀಷಿಯಲ್ ಲ್ಯಾಂಗ್ವೇಜ್. ಸ್ಟೇಟ್ ಅದೋ ದೇ ಕ್ಯಾನ್ ಅಡಾಪ್ಟ್ ದ ಲ್ಯಾಂಗ್ವೇಜ್. ಓಕೆ, ಇನ್ ಕರ್ನಾಟಕ ವಿ ಹ್ಯಾವ್ ಕನ್ನಡ, ವಿ ಕ್ಯಾನ್ ಅಡಾಪ್ಟ್ ದ್ಯಾಟ್ ಲ್ಯಾಂಗ್ವೇಜ್ ಆಸ್ ವೆಲ್ ಆಸ್ ವಿ ಶುಡ್ ಫಾಲೋ ದ ಆಫೀಷಿಯಲ್ ಲ್ಯಾಂಗ್ವೇಜ್ ಲೈಕ್ ಹಿಂದಿ ಈಸ್ ಅನ್ ಆಫೀಷಿಯಲ್ ಲ್ಯಾಂಗ್ವೇಜ್. ಓಕೆ, ದ್ಯಾಟ್ ವಿ ಹ್ಯಾವ್ ಸ್ಟಡಿಡ್. ಓಕೆ, ನೆಕ್ಸ್ಟ್ ಬಿಫೋರ್ ದ್ಯಾಟ್ ಒನ್ ಮೋರ್ ಐ ಹ್ಯಾವ್ ಸ್ಟಾರ್ಟ್, ದ್ಯಾಟ್ ಈಸ್ ಇಂಡಿಪೆಂಡೆಂಟ್ ಜುಡಿಷಿಯರಿ. ಇಂಡಿಪೆಂಡೆಂಟ್ ಜುಡಿಷಿಯರಿ ಮೀನ್ಸ್ ವಾಟ್ ವಿ ಕ್ಯಾನ್ ಸೇ, ಇಂಡಿಪೆಂಡೆಂಟ್ ಮೀನ್ಸ್ ಫ್ರೀಡಮ್ ಆಫ್ ಜುಡಿಷಿಯರಿ. ಓಕೆ, ಹಿಯರ್ ವಾಟ್ ವಿ ಕ್ಯಾನ್ ಹಿಯರ್ ಸೇಸ್ ದ್ಯಾಟ್ ದ ಜುಡಿಷಿಯರಿ ಎನ್ಶೋರ್ಸ್ ದ ಪ್ರಾಪರಿಂಗ್ ಫಂಕ್ಷನ್ಸ್ ಆಫ್ ದ ಕಾನ್ಸ್ಟಿಟ್ಯೂಷನ್ ಆ್ಯಂಡ್ ದ ಎನ್ಫೋರ್ಸ್ಮೆಂಟ್ ಆಫ್ ವೇರಿಯಸ್ ಪ್ರೊವಿಷನ್ ಆಫ್ ದ ಕಾನ್ಸ್ಟಿಟ್ಯೂಷನ್. ಓಕೆ, ದ ಕಾನ್ಸ್ಟಿಟ್ಯೂಷನ್ ಎನ್ಶೋರ್ಸ್ ದ್ಯಾಟ್ ದ ಜುಡಿಷಿಯರಿ ಹ್ಯಾಸ್ ಟು ಬಿ ಇಂಡಿಪೆಂಡೆಂಟ್. ಓಕೆ, ಇನ್ ಜುಡಿಷಿಯರಿ ಇರ್ತಾವೆ, ಜಡ್ಜಸ್ ಇರ್ತಾವೆ, ಸುಪ್ರೀಂ ಕೋರ್ಟ್ ಜಡ್ಜ್, ಹೈಕೋರ್ಟ್ ಜಡ್ಜ್, ದೇ ಆರ್ ಇಂಡಿಪೆಂಡೆಂಟ್. ಓಕೆ, ದೇ ಶುಡ್ ಬಿ ಇಂಡಿಪೆಂಡೆಂಟ್, ದೇ ಶುಡ್ ಬಿ ನಾಟ್ ಬಯಾಸ್. ಓಕೆ, ದೇ ಶುಡ್ ಬಿ ಇಂಡಿಪೆಂಡೆಂಟ್. ಇಂಡಿಪೆಂಡೆಂಟ್ ಜುಡಿಷಿಯರಿ, ಇಂಡಿಪೆಂಡೆಂಟ್ ಅಂದ್ರೆ ಫ್ರೀಡಮ್ ಇರಬೇಕು, ಜಡ್ಜಸ್ ಕಡೆಯಿಂದ ಫ್ರೀಡಮ್ ಇರ್ತಾವ. ದೇ ಶುಡ್ ನಾಟ್ ಬಿ ಬಯಾಸ್ಡ್. ಓಕೆ, ಅವ್ರು ಬಯಾಸ್ ಮಾಡಬಾರ್ದು, ದೇ ಶುಡ್ ನಾಟ್ ಡು ಪಾರ್ಶಿಯಾಲಿಟಿ ಮಾಡಬಾರ್ದು. ದೇ ಶುಡ್ ಬಿ ಇಂಡಿಪೆಂಡೆಂಟ್. ನಿಮ್ಮೇನು ಜಡ್ಜಸ್ ಅದಾವ, ಸುಪ್ರೀಂ ಕೋರ್ಟ್ ಜಡ್ಜ್ ಅದಾವ, ಹೈಕೋರ್ಟ್ ಜಡ್ಜ್ ಅದಾವ, ಅವ್ರು ಯಾರ್ಯಾರು ಜಡ್ಜ್ ಅದಾರ್ರಿ, ಅವ್ರು ಇಂಡಿಪೆಂಡೆಂಟ್ ಇರಬೇಕು. ಓಕೆ, ದೇ ಶುಡ್ ನಾಟ್ ಲಿಸ್ ಅವ್ರ ದ ಸುಪ್ರೀಂ ಕೋರ್ಟ್ ಈಸ್ ಕನ್ಸಿಡರ್ಡ್ ಆ್ಯಸ್ ಅ ವಾಚ್ ಡಾಗ್. ಓಕೆ, ಸುಪ್ರೀಂ ಕೋರ್ಟ್ ಏನದ, ದೇ ಆರ್ ದ ವಾಚ್ ಡಾಗ್. ವಾಚ್ ಡಾಗ್ ಅಂದ್ರೆ ದೇ ಲೈಕ್ ದೇ ವರ್ಕ್ ಆ್ಯಸ್ ಅ ಮಾನಿಟರ್. ಓಕೆ, ಆಫ್ ದ ಡೆಮೋಕ್ರಸಿ. ದೇರ್ ಆರ್ ಇಸ್ ವೇರಿಯಸ್ ಪ್ರೊವಿಷನ್ ಇನ್ ದ ಆರ್ಟಿಕಲ್ ವಿಚ್ ಎನ್ಶೋರ್ಸ್ ಇಂಡಿಪೆಂಡೆಂಟ್ ಆಫ್ ದ ಜುಡಿಷಿಯರಿ. ಜುಡಿಷಿಯರಿ ಅಂದ್ರೆ ಜಡ್ಜಸ್ ಶುಡ್ ಬಿ ಇಂಡಿಪೆಂಡೆಂಟ್. ಓಕೆ, ದೇ ಶುಡ್ ಬಿ ಇಂಡಿಪೆಂಡೆಂಟ್ ಆ್ಯಂಡ್ ಆಸ್ ವೆಲ್ ಆಸ್ ದೇ ಶುಡ್ ಬಿ ನಾಟ್ ಬಯಾಸ್. ಓಕೆ, ಅವ್ರು ಬಯಾಸ್ ಇರಬಾರ್ದು. ಓಕೆ, ದಟ್ ಈಸ್ ಕಾಲ್ಡ್ ಆಸ್ ಇಂಡಿಪೆಂಡೆಂಟ್ ಜುಡಿಷಿಯರಿ. ಓಕೆ, ಆ್ಯಂಡ್ ವಿ ಹ್ಯಾವ್ ದ ಸುಪ್ರೀಂ ಕೋರ್ಟ್ ಜಡ್ಜಸ್. ದ ಡ್ಯೂರೇಷನ್ ಆಫ್ ಅವರ್ ಟೈಮ್, ಓಕೆ, 65 years. ಓಕೆ, 65 years ಆಫ್ಟರ್ ಅವ್ರು ರಿಟೈರ್ ಆಗ್ತಾರೆ ಸುಪ್ರೀಂ ಕೋರ್ಟ್. ಹೈಕೋರ್ಟ್ ದೇ ವರ್ಕ್ ಅಂಟಿಲ್ ಟು 62 years. ಓಕೆ, ಆ್ಯಂಡ್ ಏನಾದ್ರೆ ಅವ್ರು ಜಸ್ಟಿಸ್ ಕೊಡ್ತಾರೆ ಸುಪ್ರೀಂ ಕೋರ್ಟ್. ಸಿ, ಬಯಾಸ್ ಮೀನ್ಸ್ ದೇರ್ ಶುಡ್ ನಾಟ್ ಬಿ ಅನ್ಬಯಾಸ್ ದೇ ಶುಡ್ ನಾಟ್ ಬಿ ಬಯಾಸ್ಡ್. ಓಕೆ, ಬಯಾಸ್ ಅಂದ್ರೆ ಈಕ್ವಲ್ ಜಸ್ಟಿಸ್ ಕೊಡಬೇಕು. ಓಕೆ, ಈಕ್ವಲ್ ಜಸ್ಟಿಸ್ ಅಂದ್ರೆ ಈಕ್ವಲ್ ನ್ಯಾಯ ಕೊಡಬೇಕು. ಯಾರಂದ್ರೆ ಜಡ್ಜಸ್ ಏನೇನು ಡಿಸಿಷನ್ಸ್ ಕೊಡ್ತಾರೆ, ದೇ ಶುಡ್ ಗಿವ್ ಈಕ್ವಲ್. ಓಕೆ, ಮತ್ತು ಬೇರೆ ಗೌರ್ಮೆಂಟ್ ಬಂದು ಅವ್ರು ಇಂಟರ್ಫೇರ್ ಮಾಡೋಕ್ಕೆ ಬರಲ್ಲ, ನೀವು ಹಿಂಗ್ಯಾಗೆ ಜಸ್ಟಿಸ್ ಕೊಟ್ಟಿರಿ, ಹಿಂಗೆ ಜಸ್ಟಿಸ್ ಕೊಟ್ರಿ ಅಂದ್ರೆ ಎಕ್ಸಿಕ್ಯೂಟಿವ್ಸ್ ಅಂದ್ರೆ ಯಾರು ಹೈಯರ್ ಅಥಾರಿಟೀಸ್ ಇರ್ತಾವ, ಸ್ಟೇಟ್ ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟ್ ಏನತ, ಅವ್ರು ಬಂದು ಅವ್ರ ಮೇಲೆ ಜೋರ್ ಮಾಡೋಕ್ಕೆ ಬರಲ್ಲ, ಅವ್ರೇನು ಡಿಸಿಷನ್ಸ್ ಕೊಡ್ತಾರೆ, ದಟ್ ಈಸ್ ಅ ಫೈನಲ್. ದೇ ಶುಡ್ ಬಿ ನಾಟ್ ಬಯಾಸ್ ಅಂದ್ರೆ ಪಾರ್ಶಿಯಾಲಿಟಿ ಮಾಡ್ತಾರೆ, ಇವ್ರಿಗೆ ಜಸ್ಟಿಸ್ ಚಲೋ ಕೊಡೋದು, ಇವ್ರಿಗೆ ಜಸ್ಟಿಸ್ ರಾಂಗ್ ಕೊಡೋದು ಹಂಗೆ ಮಾಡಕ್ ಬರಲ್ಲ. ಓಕೆ, ಹಂಗೆ ಮಾಡಕ್ ಬರಲ್ಲ. ದೇ ಶುಡ್ ಬಿ ಈಕ್ವಲ್ ಟ್ರೀಟ್ಮೆಂಟ್ ಕೊಡಬೇಕು. ದೇ ಶುಡ್ ಬಿ ನಾಟ್ ಇಂಡಿಪೆಂಡೆಂಟ್ ಇರಬೇಕು, ಅವರು ಸ್ವತಂತ್ರ ಇರಬೇಕು. ಅವ್ರೇನು ಹೇಳ್ತಾರೆ ಅದನ್ನು ಹಂಗೆ ಕೇಳಿ ಜಸ್ಟಿಸ್ ಈಕ್ವಲ್ ಜಸ್ಟಿಸ್ ಕೊಡಬೇಕು, ನಾಟ್ ಬಯಾಸ್. ಆ್ಯಂಡ್ ಆಸ್ ವೆಲ್ ಆಸ್ ಹೈಯರ್ ಅಥಾರಿಟೀಸ್ ಇರ್ತಾರೆ ನೋಡ್ರಿ, ಹೈಯರ್ ಅಥಾರಿಟೀಸ್, ಎಕ್ಸಿಕ್ಯೂಟಿವ್ಸ್, ಮೇನ್ ಹೆಡ್ ಗೌರ್ಮೆಂಟ್ಸ್ ಇರ್ತಾರೆ, ಅವ್ರು ಬಂದು ಅವ್ರ ಮೇಲೆ ಜೋರ್ ಮಾಡಕ್ಕೆ ಬರಲ್ಲ, ಹಿಂಗೆ ಜಸ್ಟಿಸ್ ಕೊಟ್ರಿ, ಹಿಂಗೆ ಇವ್ನಿಗೆ ಹೆಂಗೆ ಜಸ್ಟಿಸ್ ಕೊಡ್ರಿ ಮಾಡಕ್ಕೆ ಬರಲ್ಲ. ದೇ ಆರ್ ದ ಇಂಡಿಪೆಂಡೆಂಟ್. ದ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಹ್ಯಾಸ್ ಟೋಲ್ಡ್ ದ್ಯಾಟ್ ಜುಡಿಷಿಯರಿ ಶುಡ್ ಬಿ ಇಂಡಿಪೆಂಡೆಂಟ್. ಜುಡಿಷಿಯರಿ ಅಂದರೆ ಜಡ್ಜಸ್ ಶುಡ್ ಬಿ ಇಂಡಿಪೆಂಡೆಂಟ್, ದೇ ಶುಡ್ ಬಿ ನಾಟ್ ಬಯಾಸ್. ಬಯಾಸ್ ಇರಬಾರ್ದು.
ಓಕೆ ಇವ್ರಿಗೆ ಒಂದು ಜಸ್ಟಿಸ್ ಬೇರೆ ಕೊಡಬೇಕು ಇವ್ರಿಗೆ ಬೇರೆ ಕೊಡು ಹಂಗೆ ಬರಲ್ಲ ಆ್ಯಂಡ್ ಆ್ಯಸ್ ವೆಲ್ ಆ್ಯಸ್ ವಿ ಹ್ಯಾವ್ 3 ಕೋರ್ಟ್ಸ್ ನಾ ಹೇಳಿದೆ ಮೊದಲೇ ವಿ ಹ್ಯಾವ್ ಡಿಸ್ಟ್ರಿಕ್ಟ್ ಕೋರ್ಟ್ ಓಕೆ ವಿ ಹ್ಯಾವ್ ಹೈ ಕೋರ್ಟ್ ವಿ ಹ್ಯಾವ್ ಸುಪ್ರೀಂ ಕೋರ್ಟ್ ಸಪೋಸ್ ಏನಂದ್ರೆ ಕೇಸ್ ಬಂದಂದ್ರೆ ನಾವು ಫಸ್ಟ್ ಪೊಲೀಸ್ ಒಳಗೆ ಕಂಪ್ಲೇಂಟ್ ಮಾಡ್ತೀವಿ ಓಕೆ ಪೊಲೀಸ್ ಒಳಗೆ ಕಂಪ್ಲೇಂಟ್ ಮಾಡ್ತೀವಿ ಸಪೋಸ್ ಅವ್ರಿಗೆ ನಮ್ಮ ಜಸ್ಟಿಸ್ ಕೊಟ್ಟಿಲ್ಲ ಏನಾರ ಜಸ್ಟಿಸ್ ಕೊಟ್ಟ ವಿ ಕ್ಯಾನ್ ಗೋ ಟು ದ ಡಿಸ್ಟ್ರಿಕ್ಟ್ ಕೋರ್ಟ್ ಡಿಸ್ಟ್ರಿಕ್ಟ್ ಕೋರ್ಟ್ ಒಳಗೆ ನಾವು ಅಪ್ರೋಚ್ ಮಾಡ್ಬೋದು ಅಂದ್ರೆ ಹೈರರ್ಕಿ ಅದ ಹೆಂಗೆ ನಾವು ಸುಪ್ರೀಂ ಕೋರ್ಟ್ ಹೋಗ್ಬೋದು ಡೈರೆಕ್ಟ್ ಸುಪ್ರೀಂ ಕೋರ್ಟ್ ಒಳಗೆ ಹೋಗಿ ಬರಲ್ಲ ಓಕೆ ಫಸ್ಟ್ ವಿ ಹ್ಯಾವ್ ಡಿಸ್ಟ್ರಿಕ್ಟ್ ಕೋರ್ಟ್ ಡಿಸ್ಟ್ರಿಕ್ಟ್ ಕೋರ್ಟ್ ಒಳಗೆ ನಾವು ಅಪ್ರೋಚ್ ಮಾಡಬೇಕು ಓಕೆ ಸಪೋಸ್ ಅಲ್ಲಿನ ಜಡ್ಜ್ ನಮ್ಗೆ ಏನಂದ್ರೆ ರಾಂಗ್ ಡಿಸಿಷನ್ಸ್ ಕೊಟ್ಟ ಅದು ನಮ್ಗೆ ಸಫಿಷಿಯಂಟ್ ಇಲ್ಲ ಅದು ನಮ್ಗೆ ರಾಂಗ್ ಮೆಥಡ್ ಅಂತ ವಿ ಕ್ಯಾನ್ ಅಪ್ರೂವ್ ವಿ ಕ್ಯಾನ್ ಗೋ ಟು ದ ಹೈ ಕೋರ್ಟ್ ಹೈಕೋರ್ಟ್ ಒಳಗೂ ಹೋಗ್ಬೋದು ಸಪೋಸ್ ಅಲ್ಲೇನು ಜಡ್ಜಸ್ ನಮ್ಗೆ ರಾಂಗ್ ಡಿಸಿಷನ್ಸ್ ಕೊಟ್ಟ ಅಂದ್ರೆ ಕರೆಕ್ಟ್ ನ್ಯಾಯ ಕೊಟ್ಟಿಲ್ಲ ಲಾಸ್ಟ್ಲಿ ವಿ ಕ್ಯಾನ್ ಗೋ ಟು ದ ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟ್ ಈಸ್ ಕನ್ಸಿಡರ್ಡ್ ಆ್ಯಸ್ ಅ ವಾಚ್ ಡಾಗ್ ಮಾನಿಟರ್ ದೇ ವಿಲ್ ಹೀ ವಿ ದೇ ವಿಲ್ ಕಂಪಲ್ಸರಿ ಜಸ್ಟಿಸ್ ಕೊಟ್ಟೆ ಕೊಡ್ತಾರೆ ಸುಪ್ರೀಂ ಕೋರ್ಟ್ ಲಾಸ್ಟ್ ದ ಸುಪ್ರೀಂ ಕೋರ್ಟ್ ಇಂಡಿಪೆಂಡೆಂಟ್ ಜುಡಿಷರಿ ಎಲ್ಲರಿಗೆ ಅಂಡರ್ಸ್ಟ್ಯಾಂಡ್ ಆಗ್ಬೋದು ಓಕೆ ಕಾನ್ಸ್ಟಿಟ್ಯೂಷನ್ನೇ ಹೇಳ್ಯಾರ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ನೇ ಹೇಳ್ಯಾರ ದ್ಯಾಟ್ ಇಂಡಿಯಾ ದ್ಯಾಟ್ ಜುಡಿಷರಿ ಶುಡ್ ಬಿ ಇಂಡಿಪೆಂಡೆಂಟ್ ದೇ ಶುಡ್ ನಾಟ್ ಹಿಯರ್ ದ ಅದರ್ಸ್ ಓಕೆ ಎಕ್ಸಿಕ್ಯೂಟಿವ್ ಇರ್ತಾರೆ ನೋಡಿ ಲೆಜಿಸ್ಲೇಟರ್ ಇರ್ತಾರೆ ಅವ್ರ ಮಾತು ಕೇಳಬಾರ್ದು ಅವ್ರು ಅವ್ರಿಗೆ ಏನು ಚಲೋ ಅನ್ಸೋ ಅವ್ರ ಡಿಸಿಷನ್ಸ್ ಕೊಡಬೇಕು ಓಕೆ ಮತ್ತು ನೋಡಿರಿ ಸುಪ್ರೀಂ ಕೋರ್ಟ್ ಜಡ್ಜ್ ಮತ್ತು ಹೈಕೋರ್ಟ್ ಜಡ್ಜ್ ಅಪಾಯಿಂಟ್ ಮಾಡ್ತಾರೆ ಯಾರು ಅಪಾಯಿಂಟ್ ಮಾಡ್ತಂದ್ರೆ ಪ್ರೆಸಿಡೆಂಟ್ ಅಪಾಯಿಂಟ್ ಮಾಡ್ತಾರೆ ಓಕೆ ಓಕೆ ನೋಡಿರಿ ಸೊ ದ ಅಪಾಯಿಂಟ್ಮೆಂಟ್ ಆಫ್ ಜಡ್ಜಸ್ ಜಡ್ಜಸ್ ಯಾರು ಅಪಾಯಿಂಟ್ ಮಾಡ್ತಾರಂದ್ರೆ ಪ್ರೆಸಿಡೆಂಟ್ ಅಪಾಯಿಂಟ್ ಮಾಡ್ತಾರೆ ಅವ್ರದ್ದು ಇಲೆಕ್ಷನ್ ಇರಲ್ಲ ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಜಡ್ಜಸ್ ದೇ ವಿಲ್ ನಾಟ್ ಹ್ಯಾವಿಂಗ್ ಇಲೆಕ್ಷನ್ಸ್ ಅವ್ರಿಗೆ ಅಪಾಯಿಂಟ್ಮೆಂಟ್ ಮಾಡ್ತಾರೆ ಅಪಾಯಿಂಟ್ ಮಾಡ್ತಾರೆ ಯಾರು ಅಪಾಯಿಂಟ್ ಮಾಡ್ತಾರೆ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಓಕೆ ದ ಅಪಾಯಿಂಟ್ಮೆಂಟ್ ಜಡ್ಜಸ್ ಆಲ್ಸೋ ಶುಡ್ ಬಿ ಇಂಡಿಪೆಂಡೆಂಟ್ ಓಕೆ ನಾವು ಯಾರಿಗೆ ಅಪಾಯಿಂಟ್ಮೆಂಟ್ ಮಾಡ್ತೀರಿ ಜಡ್ಜಸ್ ಅದೂ ಇಂಡಿಪೆಂಡೆಂಟ್ ಇರಬೇಕು ಇವ್ರದ್ದು ಮಾತು ಕೇಳಿ ಇವರಿಗೆ ಸುಪ್ರೀಂ ಕೋರ್ಟ್ ಜಡ್ಜ್ ಕೊಡ್ರಿ ಇವ್ರಿಗೆ ಬಂದು ಸುಪ್ರೀಂ ಕೋರ್ಟ್ ಜಡ್ಜ್ ಕೊಡ್ರಿ ಹಂಗೆ ಮಾಡೋಕ್ಕೆ ಬರಲ್ಲ ದೇ ಶುಡ್ ಬಿ ಇಂಡಿಪೆಂಡೆಂಟ್ ಇದರ ಮೇಲೆ ಎಕ್ಸಿಕ್ಯೂಟಿವ್ ಇನ್ವಾಲ್ವ್ ಆಗಿ ಬರಲ್ಲ ಓಕೆ ಎಕ್ಸಿಕ್ಯೂಟ್ ಓಕೆ ಎಕ್ಸಿಕ್ಯೂಟ್ ಮಾಡೋಕ್ಕೆ ಬರಲ್ಲ ಓಕೆ ಎಕ್ಸಿಕ್ಯೂಟಿವ್ಸ್ ಅಂದರೆ ಹೈಯರ್ ಅಥಾರಿಟೀಸ್ ಬಂದು ಅವ್ರು ಫೋರ್ಸ್ ಮಾಡೋಕ್ಕೆ ಬರಲ್ಲ ಇವರಿಗೆ ಅಪಾಯಿಂಟ್ ಮಾಡಿರಿ ಇವರಿಗೆ ಅಪಾಯಿಂಟ್ ಮಾಡಿರಿ ಹಂಗೆ ಮಾಡೋಕ್ಕೆ ಬರಲ್ಲ ಅವ್ರದ್ದು ಇಂಡಿಪೆಂಡೆಂಟ್ ನೆಕ್ಸ್ಟ್ ದ ಟೆನ್ಯೂರ್ ಆಫ್ ಜಡ್ಜಸ್ ಈಸ್ ಸೆಕ್ಯೂರ್ಡ್ ಟೆನ್ಯೂರ್ ಅಂದರೆ ವರ್ಕ್ ಪಿರಿಯಡ್ ಅವ್ರು ಯಾವಾಗ ರಿಟೈರ್ಮೆಂಟ್ ಆಗಬಹುದು ಅವ್ರು ಯಾವಾಗ ರಿಟೈರ್ ಆಗ್ತಾರೆ ಓಕೆ ಸುಪ್ರೀಂ ಕೋರ್ಟ್ ಜಡ್ಜ್ ವಿಲ್ ರಿಟೈರ್ ಆಫ್ಟರ್ ದ 65 ಇಯರ್ಸ್ ಅಟ್ ದ ಏಜ್ ಆಫ್ 65 ಓಕೆ ಸೊ ಹೈಕೋರ್ಟ್ ಈಸ್ 62 ರಿಟೈರ್ ಆಗ್ತಾರೆ ಮತ್ತು ಅದು ಜಡ್ಜಸ್ ನಾವು ರಿಮೂವ್ ಮಾಡಬಹುದು ಓಕೆ ಸುಪ್ರೀಂ ಕೋರ್ಟ್ ಜಡ್ಜ್ ನೋಡಿರಿ ಸುಪ್ರೀಂ ಕೋರ್ಟ್ ಒಳಗೆ ಏನಿರ್ತಾರೆ ಒಂದು ಚೀಫ್ ಜಸ್ಟಿಸ್ ಇರ್ತಾರೆ ಒಂದು ಹೆಡ್ ಇರ್ತಾರೆ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಸುಪ್ರೀಂ ಕೋರ್ಟ್ ಒಳಗೆ ಏನಿರ್ತಾರೆ ಒಂದು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಇರ್ತಾರೆ ಅದರ ತಳಗ್ ಸಮ್ ಜಡ್ಜಸ್ ಇರ್ತಾರೆ 18 to 20 ಜಡ್ಜಸ್ ಇರ್ತಾರೆ ಓಕೆ ಸುಪ್ರೀಂ ಕೋರ್ಟ್ ಒಳಗೆ ಏನಿರ್ತಾರೆ ಫಸ್ಟ್ ದೇ ವಿಲ್ ಬಿ ಅ ಹೈಯರ್ ಪೊಸಿಷನ್ ಇರ್ತಾರೆ ದಟ್ ಈಸ್ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಓಕೆ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಮೇನ್ ವರ್ಕ್ ಏನಿರ್ತದೆ ಹೀ ವಿಲ್ ಅಪಾಯಿಂಟ್ ದ ಪ್ರೆಸಿಡೆಂಟ್ ಹೆಂಗೆ ಅಪಾಯಿಂಟ್ ಮಾಡ್ತಾರೆ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಓತ್ ತಗೋತಾರೆ ಪ್ರೆಸಿಡೆಂಟ್ ಹೆಂಗೆ ಪ್ರೈಮ್ ಮಿನಿಸ್ಟರ್ ವಿಲ್ ಟೇಕ್ ಓತ್ ಇನ್ ಫ್ರಂಟ್ ಆಫ್ ಪ್ರೈಮ್ ಮಿನಿಸ್ಟರ್ ಓಕೆ ನೀವು ಎಲ್ಲ ಟಿ ಒಳಗೆ ನೋಡ್ಬೋದು ಓಕೆ ಪ್ರೈಮ್ ಮಿನಿಸ್ಟರ್ ಏನು ಮಾಡ್ತಾರೆ ಇನ್ ಫ್ರಂಟ್ ಆಫ್ ಪ್ರೆಸಿಡೆಂಟ್ ಕಡೆ ಓತ್ ತಗೋತಾರೆ ಐ ಮೀ ಅಂಗ್ ಓದ್ ತಗೋತಾರೆ ಸೇಮೇ ಪ್ರೆಸಿಡೆಂಟ್ ಇಲೆಕ್ಟ್ ಆದಂದ್ರೆ ಅವರು ಓದ್ ತಗೋತಾರೆ ಅವರಲ್ಲಿ ಓದ್ ತಗೋತಾರೆ ಇನ್ ಫ್ರಂಟ್ ಆಫ್ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಓಕೆ ಸಪೋಸ್ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಇದು ಇಲ್ಲ ಅವ್ರ ತಳಗೆ ಯಾರು 18 ಜಡ್ಜಸ್ ಇರ್ತಾರೆ ಅದರೊಳಗೆ ಒಬ್ಬರು ಬಂದು ಅವ್ರು ಓದ್ ತಗೋತಾರೆ ಓಕೆ ಹಂಗೆ ಓದ್ ತಗೋತಾರೆ ಓಕೆ ಓದ್ ತಗೋತಾರೆ ಪ್ರೆಸಿಡೆಂಟ್ನು ಓದ್ ತಗೋತಾರೆ ಓಕೆ ಟೆನ್ಯೂರ್ ಆಫ್ ಜಡ್ಜಸ್ ಇಸ್ ಫಿಕ್ಸ್ಡ್ ಓಕೆ ದ ರಿಮೂವಲ್ ಆಫ್ ಜಡ್ಜಸ್ನೂ ತೆಗಿಬಹುದು ಓಕೆ ಸಪೋಸ್ ಅವ್ರಿಗೆ ಹೆಂಗೆ ತಗೋಬಹುದು ಸುಪ್ರೀಂ ಕೋರ್ಟ್ ಜಡ್ಜಸ್ ಹೈಕೋರ್ಟ್ ಜಡ್ಜಸ್ ಹೆಂಗೆ ತಗೋಬಹುದು ಸಪೋಸ್ ಅವರಿಂದ ರಾಂಗ್ ಜಸ್ಟಿಸ್ ಕೊಟ್ಟರು ಓಕೆ ಮೊದಲೇ ಹೇಳ್ಯಾರ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಜಡ್ಜಸ್ ಶುಡ್ ಬಿ ಇಂಡಿಪೆಂಡೆಂಟ್ ಓಕೆ ಜಡ್ಜಸ್ ಶುಡ್ ಬಿ ಇಂಡಿಪೆಂಡೆಂಟ್ ಓಕೆ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ವಿಲ್ ನಾಟ್ ಟೇಕ್ ದ ಓತ್ ದಿ ವಿಲ್ ನಾಟ್ ಹ್ಯಾವಿಂಗ್ ದ ಓತ್ ಓಕೆ ಓಕೆ ಪ್ರೆಸಿಡೆಂಟ್ ಆ್ಯಂಡ್ ಪ್ರೈಮ್ ಮಿನಿಸ್ಟರ್ ಆ್ಯಂಡ್ ದ ಕೌನ್ಸಿಲ್ ಆಫ್ ಮಿನಿಸ್ಟರ್ ಚೀಫ್ ಮಿನಿಸ್ಟರ್ ಗವರ್ನರ್ ದೇ ವಿಲ್ ಟೇಕ್ ದ ಓತ್ ಓಕೆ ಅಂಡರ್ಸ್ಟುಡ್ ದ ಇಂಡಿಪೆಂಡೆಂಟ್ ಜುಡಿಷರಿ ಓಕೆ ಅಪಾಯಿಂಟ್ಮೆಂಟ್ ಆಫ್ ಜಡ್ಜಸ್ ಇಂಡಿಪೆಂಡೆಂಟ್ ಇದ್ದಾರೆ ಅವ್ರ ಟೆನ್ಯೂರ್ ಅಂದ್ರೆ ವರ್ಕ್ನು ಫಿಕ್ಸ್ ಇರ್ತದೆ ಓಕೆ ವರ್ಕ್ನು ಫಿಕ್ಸ್ ಇರ್ತದೆ
ರಿಮೂವಲ್ ಆಫ್ ಜಡ್ಜಸ್ನು ತೆಗಿಬಹುದು. ಓಕೆ, ಸಮ್ ಪ್ರೊಸೀಜರ್ ಇರ್ತದೆ, ಹಂಗೆ ಈಸಿಲಿ ಬಂದು ತೆಗಿಯಂಗಿಲ್ಲ. ಓಕೆ, ಫಾರ್ ಪ್ರೆಸಿಡೆಂಟ್ ಆಲ್ಸೋ ವಿ ಕ್ಯಾನ್ ರಿಮೂವ್. ಓಕೆ, ಪ್ರೆಸಿಡೆಂಟ್ಗೂ ರಿಮೂವ್ ಮಾಡ್ಬೋದು, ಹಂಗೆ ಬರ್ರಿ ರಿಮೂವ್ ಮಾಡೋಕೆ ಬರಲ್ಲ. ಫಸ್ಟ್ ಲೋಕಸಭಾ ಒಳಗೆ ಒಂದು ಬಿಲ್ ಮೆಜಾರಿಟಿ ಪಾಸ್ ಆಗಬೇಕು. ಓಕೆ, ಇಫ್ ಲೋಕಸಭಾ ಒಳಗೆ ಬಿಲ್ ಪಾಸ್ ಆದಂದ್ರೆ ನೆಕ್ಸ್ಟ್ ರಾಜ್ಯಸಭಾಗೆ ಸೆಂಡ್ ಮಾಡ್ತಾರೆ. ಹೆಂಗೆ ತೆಗಿತಾರೆ ಅಂದರೆ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅಂದ್ರೆ ಸಪೋಸ್ ಅವ್ರು ಏನಂದ್ರೆ ಅಗೇನ್ಸ್ಟ್ ಕಾನ್ಸ್ಟಿಟ್ಯೂಷನ್ ಲಾ ಮಾಡ್ಯಾರ, ಅವಾಗ ಲೋಕಸಭಾ ಫೈನ್ ಮಾಡ್ಯಾರ ದ್ಯಾಟ್ ಹಿ ಹ್ಯಾಸ್ ಗಿವನ್ ಎನಿ ಮಿಸ್ಲೀಡಿಂಗ್ ಇನ್ಫಾರ್ಮೇಶನ್ ತಗೊಂಡಾರ. ಅವ್ರೇನು ಮಾಡ್ತಾನೆ, ಮೆಜಾರಿಟಿ ಪಾಸ್ ಮಾಡ್ತಾರೆ. ಓಕೆ, ಈಸಿ ಇರಲ್ಲ ಟು ರಿಮೂವ್ ದ ಪ್ರೆಸಿಡೆಂಟ್. ಓಕೆ, ಇಟ್ ವಿಲ್ ಟೇಕ್ ಲೋಕಸಭಾ ಒಳಗೆ ಮೆಂಬರ್ ಆಫ್ ಪಾರ್ಲಿಮೆಂಟ್ ವೋಟ್ ಮಾಡ್ತಾರೆ, ಅವ್ರ ಮಾಡಿ ರಾಜ್ಯಸಭಾಗೆ ಸೆಂಡ್ ಮಾಡ್ತಾರೆ ದ್ಯಾಟ್ ವಿ ಹ್ಯಾವ್ ಡನ್ ಅವರ್ ವರ್ಕ್, ನಮ್ಮ ಮೆಜಾರಿಟಿ ಪಾಸ್ ಆಗಿ ನೀವು ನಿಮ್ಮ ನೋಟ್ ಅಂದ್ರೆ ಪಾಸ್ ಮಾಡ್ತಾರೆ. ದ್ಯಾಟ್ ವಿಲ್ ಸ್ಟಡಿ ಇನ್ ದ ಥರ್ಡ್ ಯೂನಿಟ್, ಡೀಟೇಲ್ ಒಳಗೆ ಸ್ಟಡಿ ಮಾಡ್ತೀನಿ ಪ್ರೆಸಿಡೆಂಟ್ ಹೆಂಗೆ ಇಲೆಕ್ಟ್ ಆಗ್ತಾರೆ. ಓಕೆ, ಅವ್ರಿಗೆ ಯಾರು ವೋಟ್ ಮಾಡ್ತಾರೆ. ಓಕೆ, ಮತ್ತು ಪ್ರೆಸಿಡೆಂಟ್ ಇಲೆಕ್ಟ್ ಮಾಡುವಾಗ ಟೂ ಕ್ಯಾಂಡಿಡೇಟ್ಸ್ ತೊಗೊಂಡು ಬರ್ತಾರೆ. ಓಕೆ, ಅದು ಟೂ ಕ್ಯಾಂಡಿಡೇಟ್ಸ್ ಹೆಂಗೆ ತೊಗೊಂಡು ಬರ್ತಾರೆ, ಅದು ಟೂ ಕ್ಯಾಂಡಿಡೇಟ್ಸ್ ಅವ್ರು ಹೆಂಗೆ ಇಲೆಕ್ಟ್ ಮಾಡ್ತಾರೆ, ಅವ್ರದ್ದು ಟೂ ಕ್ಯಾಂಡಿಡೇಟ್ ಒಳಗೆ ಹೆಂಗೆ ಇಲೆಕ್ಷನ್ ಆಗ್ತಾರೆ, ದ್ಯಾಟ್ ವಿಲ್ ಸ್ಟಡಿ ಇನ್ ದ ಥರ್ಡ್ ಯೂನಿಟ್. ದಿಸ್ ವಾಸ್ ಅಬೌಟ್ ದ ಇಂಡಿಪೆಂಡೆಂಟ್ ಆಫ್ ಜ್ಯುಡಿಷರಿ. ಐ ಥಿಂಕ್ ಎವ್ರಿ ಒನ್ ಹ್ಯಾವ್ ಕ್ಲಿಯರ್. ಓಕೆ, ಸೊ ದ ನೆಕ್ಸ್ಟ್ ವಿ ವಿಲ್ ಸಿ ದ ಅನದರ್ ವೇಟ್ ಅ ಮಿನಿಟ್ ಓಕೆ ನೆಕ್ಸ್ಟ್ ವಿ ಹ್ಯಾವ್ ಎಸ್ಟ್ಯಾಬ್ಲಿಷ್ಮೆಂಟ್ ಆಫ್ ಫೆಡರಲ್ ಸಿಸ್ಟಮ್ ವಿತ್ ಯೂನಿಟರಿ ಬಯಾಸ್. ಓಕೆ ಓಕೆ ಎಸ್ಟ್ಯಾಬ್ಲಿಷ್ಮೆಂಟ್ ಆಫ್ ಫೆಡರಲ್ ಸಿಸ್ಟಮ್ ವಿತ್ ಯೂನಿಟರಿ ಬಯಾಸ್. ಸಿ ಫೆಡರಲ್ ಸಿಸ್ಟಮ್, ಫೆಡರಲ್ ಅಂದರೆ ವಿ ಕ್ಯಾನ್ ಸೇ ಇನ್ ಕನ್ನಡ ಸಂಘ್ ಅಂತ ನೋಡ್ರಿ, ಸಂಘ್ ದಟ್ ಈಸ್ ಕಾಲ್ಡ್ ಎಸ್ ಫೆಡರಲ್. ಫೆಡರಲ್ ಅಂದರೆ ಸಂಘ್ ವಿತ್ ಯೂನಿಟರಿ ಬಯಾಸ್. ಓಕೆ, ವಿ ಕ್ಯಾನ್ ಸೇ ದಟ್ ಫೇಮಸ್ ಸೈಲೆಂಟ್ ಫೀಚರ್ ಆಫ್ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಈಸ್ ದ್ಯಾಟ್ ದ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಈಸ್ ಫೆಡರೇಷನ್. ಫೆಡರೇಷನ್ ಅಂದ್ರೆ ಸಂಘ್. ಓಕೆ, ಮತ್ ದ ಡಿವಿಷನ್ ಆಫ್ ಪವರ್ ಈಸ್ ನಾಟ್ ಈಕ್ವಲ್. ಡಿವಿಷನ್ ಆಫ್ ಪವರ್ ಈಸ್ ನಾಟ್ ಈಕ್ವಲ್ ಅಂದ್ರೆ ಏನೇನ್ರಿ, ನಮ್ಮ ಇಂಡಿಯಾ ಒಳಗೆ ಟೂ ಟೈಪ್ಸ್ ಆಫ್ ಗೌರ್ಮೆಂಟ್ ಅದ, ಒನ್ ಈಸ್ ಸೆಂಟ್ರಲ್ ಗೌರ್ಮೆಂಟ್ ಆ್ಯಂಡ್ ಸ್ಟೇಟ್ ಗೌರ್ಮೆಂಟ್. ಸೆಂಟ್ರಲ್ ಗೌರ್ಮೆಂಟ್ ಅಂದ್ರೆ ಪ್ರೆಸೆಂಟ್ ಬಿ ಜೆ ಪಿ ಗೌರ್ಮೆಂಟ್. ಓಕೆ, ಸ್ಟೇಟ್ ಗೌರ್ಮೆಂಟ್ ಅಂದರೆ ಸ್ಟೇಟ್ ಗೌರ್ಮೆಂಟ್ ಒಳಗೆ ಬೇರೆ ಬೇರೆ ಗೌರ್ಮೆಂಟ್ಸ್ ಇರ್ತಾವೆ, ಅವ್ರದ್ದು ಪವರ್ಸ್ ಈಕ್ವಲ್ ಇರಲ್ಲ. ಓಕೆ, ದ್ಯಾಟ್ ವಿ ಕಾಲ್ ಎಸ್ ಎಸ್ಟ್ಯಾಬ್ಲಿಷ್ಮೆಂಟ್ ಆಫ್ ಫೆಡ್ರಲ್. ಅವ್ರದ್ದು ಪವರ್ ಈಕ್ವಲ್ ಇರಲ್ಲ. ಸೆಂಟ್ರಲ್ ಗೌರ್ಮೆಂಟ್ ಹ್ಯಾಸ್ ಅ ಮೋರ್ ಪವರ್ ದೆನ್ ಕಂಪೇರ್ ಟು ಸ್ಟೇಟ್ ಗೌರ್ಮೆಂಟ್ ಹ್ಯಾಸ್ ಲೆಸ್ ಪವರ್. ಓಕೆ, ಡಿವಿಷನ್ ಆಫ್ ಪವರ್, ದ ಡಿವಿಷನ್ ಆಫ್ ಪವರ್ ಈಸ್ ನಾಟ್ ಈಕ್ವಲ್ ಮೀನ್ಸ್ ದ ಸೆಂಟರ್ ಹ್ಯಾಸ್ ಮೋರ್ ಪವರ್ ದೆನ್ ದ ಸ್ಟೇಟ್. ಓಕೆ, ಸೆಂಟ್ರಲ್ ಅಂದ್ರೆ ಸ್ಟೇಟ್ ಗೌರ್ಮೆಂಟ್ ಹ್ಯಾಸ್ ಅ ಮೋರ್ ಪವರ್ ಬಿಕಾಸ್ ದೇ ಹ್ಯಾವ್ ದ ಮೆಜಾರಿಟಿ ಪಾರ್ಟಿ ಇಲೆಕ್ಟ್ ಅವ್ರ ಗೌರ್ಮೆಂಟ್ ಫಾರ್ಮ್ ಮಾಡ್ಯಾರ. ಸ್ಟೇಟ್ ಗೌರ್ಮೆಂಟ್ ಒಳಗೆ ಏನಾಗ್ತಾವ ಬೇರೆ ಬೇರೆ ಗೌರ್ಮೆಂಟ್ ಮತ್ತು ಡಿವೈಡ್ ಆಗ್ತಾವ. ಓಕೆ ಓಕೆ, ಅಂದ್ರೆ ಬೇರೆ ಬೇರೆ ನೋಡ್ರಿ, ಲೈಕ್ ಇನ್ ದಿಲ್ಲಿ ವಿ ಹ್ಯಾವ್ ಆಮ್ ಆದ್ಮಿ ಪಾರ್ಟಿ ಅಥವಾ ಅವ್ರದ್ದು ಗೌರ್ಮೆಂಟ್ ಐತೆ. ಓಕೆ, ಮಸ್ಟ್ ಸಮ್ ಗೌರ್ಮೆಂಟ್ ಸಮ್ ಸ್ಟೇಟ್ ಒಳಗೆ ಕಾಂಗ್ರೆಸ್ ಅದ ಅಂದ್ರೆ ಅವ್ರದ್ದು ಪವರ್ ಡಿಫ್ರೆಂಟ್ ಇರ್ತಾವ. ಓಕೆ, ಬಟ್ ವಿ ಕ್ಯಾನ್ ಸೇ ದಟ್ ದ ಸೆಂಟರ್ ಹ್ಯಾಸ್ ಅ ಮೋರ್ ಪವರ್. ಓಕೆ, ಸೆಂಟ್ರಲ್ ಗೌರ್ಮೆಂಟ್ ಹ್ಯಾಸ್ ಅ ಮೋರ್ ಪವರ್ ಫ್ರಮ್ ದ ಸ್ಟೇಟ್ ಗೌರ್ಮೆಂಟ್. ಓಕೆ, ಎವಿಡೆಂಟ್ ಫ್ರಮ್ ದ ಫ್ಯಾಕ್ಟ್ ದಟ್ ದ ಯೂನಿಯನ್ ಲಿಸ್ಟ್ ಕಂಟೇನ್ಸ್ ಮೋರ್ ಮ್ಯಾಟರ್ಸ್ ದೆನ್ ದ ಸ್ಟೇಟ್. ಓಕೆ, ಯೂನಿಯನ್ ಸೆಂಟರ್ ಕಡೆ ಏನಿರ್ತಾವ ಮೋಸ್ಟ್ ಪವರ್ ಇರ್ತಾವ. ಓಕೆ, ಮೋಸ್ಟ್ ಮ್ಯಾಟರ್ಸ್ ಇರ್ತಾವ ಲೆಸ್ ಕಂಪೇರ್ ಟು ದ ಸ್ಟೇಟ್ ಗೌರ್ಮೆಂಟ್. ಓಕೆ, ದ ಫೆಡರೇಷನ್ ಲೈಕ್ ಯು ಎಸ್ ಎ ಹ್ಯಾವ್ ದ ರೈಟ್ಸ್ ಟು ಫ್ರೇಮ್ ದೇರ್ ಓನ್ ಕಾನ್ಸ್ಟಿಟ್ಯೂಷನ್. ಸಿ ಲೈಕ್ ಯು ಎಸ್ ಎಲ್ ಅವ್ರು ನೋಡ್ರೆ ಬೇರೆ ಬೇರೆ ಸ್ಟೇಟ್ಸ್ ಅದ, ಬೇರೆ ಬೇರೆ ಇದು ಅದ, ಅವ್ರ ಕಡೆ ದೇ ಹ್ಯಾವ್ ದ ರೈಟ್ಸ್ ಟು ಫ್ರೇಮ್ ದೇರ್ ಓನ್ ಕಾನ್ಸ್ಟಿಟ್ಯೂಷನ್. ಓಕೆ, ಬೇರೆ ಬೇರೆ ಕಂಟ್ರಿ ಅದ, ಬೇರೆ ಬೇರೆ ಕಂಟ್ರಿ ದೇ ಹ್ಯಾವ್ ದೇ ಹ್ಯಾವ್ ದ ಫ್ರೇಮ್ ಟು ಮೇಕ್ ದೇರ್ ಓನ್ ಕಾನ್ಸ್ಟಿಟ್ಯೂಷನ್. ಬಟ್ ಇಂಡಿಯಾ ಒಳಗೆ ಇಟ್ ಈಸ್ ನಾಟ್ ಪಾಸಿಬಲ್ ದಟ್ ವಿ ಆರ್ ಫಾಲೋವಿಂಗ್ ಸಿಂಗಲ್ ಕಾನ್ಸ್ಟಿಟ್ಯೂಷನ್. ಓಕೆ, ಇಂಡಿಯಾ ಒಳಗೆ ಏನೈತೆ ರೀ, ಸಿಂಗಲ್ ಕಾನ್ಸ್ಟಿಟ್ಯೂಷನ್ ಐತಿ. ಲೈಕ್ ಯು ಎಸ್ ಒಳಗೆ ಬೇರೆ ಬೇರೆ ಕಾನ್ಸ್ಟಿಟ್ಯೂಷನ್ಸ್ ಅದಾವ. ಓಕೆ, ಡ್ಯೂರಿಂಗ್ ದ ಟೈಮ್ ಆಫ್ ಎಮರ್ಜೆನ್ಸಿ ದ ಸ್ಟೇಟ್ ಕಮ್ಸ್ ಅಂಡರ್ ದ ಕಂಟ್ರೋಲ್ ಆಫ್ ಸೆಂಟರ್. ಓಕೆ, ಏನಂದ್ರೆ ಎಮರ್ಜೆನ್ಸಿ ಬಂತು, ಸಪೋಸ್ ಏನಂದ್ರೆ ಸ್ಟೇಟ್ ಒಳಗೆ ಎಮರ್ಜೆನ್ಸಿ ಬಂತು. ಎಮರ್ಜೆನ್ಸಿ ಅಂದ್ರೆ ಏನ್ರಿ, ಫಾರ್ ಎಕ್ಸಾಂಪಲ್ ಲೈಕ್ ಅವರ್ ಕರ್ನಾಟಕ ಗೌರ್ಮೆಂಟ್ ಐತಿ, ಕರ್ನಾಟಕ ಸ್ಟೇಟ್ ಐತಿ, ದ್ಯಾಟ್ ಕರ್ನಾಟಕ ಸ್ಟೇಟ್ ಈಸ್ ನಾಟ್ ಫಾಲೋವಿಂಗ್ ದ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಆಫ್ ಸೆಂಟ್ರಲ್ ಗೌರ್ಮೆಂಟ್. ಓಕೆ, ಸಮ್ ಸೆಂಟ್ರಲ್ ಗೌರ್ಮೆಂಟ್ ಏನು ಮಾಡ್ತಾರೆ, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಕೊಡ್ತಾರೆ ಫಾರ್ ದ ಎವ್ರಿ ಸ್ಟೇಟ್. ಸಪೋಸ್ ದ ಕರ್ನಾಟಕ ಸ್ಟೇಟ್ ಗೌರ್ಮೆಂಟ್ ಹ್ಯಾಸ್ ನಾಟ್ ಫಾಲೋವಿಂಗ್ ದ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್, ಇವಾಗ ಏನು ಮಾಡ್ತಾರೆ, ಗವರ್ನರ್ ಇರ್ತಾರೆ ಅವ್ರು ಫೈಂಡ್ ಮಾಡ್ತಾರೆ ದ್ಯಾಟ್ ದಿಸ್ ಕರ್ನಾಟಕ ಸ್ಟೇಟ್ ಈಸ್ ನಾಟ್ ಫಾಲೋವಿಂಗ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್. ಗವರ್ನರ್ ಏನು ಮಾಡ್ತಾರೆ, ಪ್ರೆಸಿಡೆಂಟ್ ಹೋಗಿ ಹೇಳ್ತಾರೆ
that this Karnataka state government is not following the central government rules and regulations. ಅವಾಗ ಪ್ರೆಸಿಡೆಂಟ್ ಏನು ಮಾಡ್ತಾರೆ, ಒಂದು ಪ್ರೆಸಿಡೆಂಟ್ ರೂಲ್ ಕೊಡ್ತಾರೆ, ಪ್ರೆಸಿಡೆಂಟ್ ರೂಲ್. ಅದು ಕರ್ನಾಟಕ ಸ್ಟೇಟ್ ಒಳಗೆ ಸೆಂಟ್ರಲ್ ಗೌರ್ಮೆಂಟ್ ರೂಲ್ ಮಾಡ್ತಾರೆ, ಸಮ್ ಲಿಮಿಟ್ಸ್ ಅವ್ರ ಡ್ಯೂಟಿ ಏನು ಮಾಡ್ತಾರೆ, ಖಾರೀಜ್ ಮಾಡಿ ಅವಾಗ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ರೂಲ್ ಮಾಡ್ತಾರೆ. ಓಕೆ, ಎಸ್ಟಾಬ್ಲಿಷ್ಮೆಂಟ್ ಆಫ್ ಫೆಡರಲ್ ಸಿಸ್ಟಮ್ ಅಂದ್ರೆ ಏನನ್ಬೋದು, ಇಲ್ಲಿ ಪವರ್ಸ್ ಏನಿರ್ತಾವ, ಸೆಂಟ್ರಲ್ ಗೌರ್ಮೆಂಟ್ ಪವರ್ಸ್ ಮತ್ತು ಲೈಕ್ ಫಾರ್ ಸೆಂಟ್ರಲ್ ಆಲ್ಸೋ ವಿ ಕಾಲ್ ಆಸ್ ನ್ಯಾಷನಲ್ ಗೌರ್ಮೆಂಟ್ ಆ್ಯಂಡ್ ಸ್ಟೇಟ್ ಗೌರ್ಮೆಂಟ್, ಅವ್ರ ಪವರ್ಸ್ ಈಕ್ವಲ್ ಇರಲ್ಲ. ಓಕೆ, ಪವರ್ಸ್ ಈಕ್ವಲ್ ಇರಲ್ಲ, ಬಟ್ ಸೆಂಟ್ರಲ್ ಗೌರ್ಮೆಂಟ್ ಕಡೆ ಮೋರ್ ಪವರ್ಸ್ ಇರ್ತಾವ. ಓಕೆ, ಮೋರ್ ಪವರ್ಸ್ ಇರ್ತಾವ ಲೆಸ್ ಕಂಪೇರ್ ಟು ದ ಸೆಂಟ್ರಲ್ ಗೌರ್ಮೆಂಟ್. ಓಕೆ, ಲೈಕ್ ಅಮೆರಿಕ ಒಳಗೆ ನೋಡ್ರಿ, ವಿ ಕ್ಯಾನ್ ಫ್ರೇಮ್ ದೇರ್ ಓನ್ ಕಾನ್ಸ್ಟಿಟ್ಯೂಷನ್, ಅಲ್ಲಿ ಫೆಡರೇಷನ್ ಅದ, ಬೇರೆ ಬೇರೆ ಸಂಘ್ಸ್ ಅದ, ಅವ್ರ ಕಾನ್ಸ್ಟಿಟ್ಯೂಷನ್ ಪ್ರಿಪೇರ್ ಮಾಡ್ಬೋದು. ಬಟ್ ಇಂಡಿಯಾ ಒಳಗೆ ಹಂಗೆ ಓನ್ ಕಾನ್ಸ್ಟಿಟ್ಯೂಷನ್ ಮಾಡೋಕ್ಕೆ ಬರಲ್ಲ, ವಿ ಶುಡ್ ಫಾಲೋ ಸಿಂಗಲ್ ಸಿಟಿಜನ್, ಸಿಂಗಲ್ ಕಾನ್ಸ್ಟಿಟ್ಯೂಷನ್. ಡ್ಯೂರಿಂಗ್ ದ ಟೈಮ್ ಆಫ್ ಎಮರ್ಜೆನ್ಸಿ, ಏನಾದ್ರೆ ಎಮರ್ಜೆನ್ಸಿ ಬಂತು ಇಂಡಿಯಾ ಒಳಗೆ, ನಾನು ಹೇಳಿದ ಎಕ್ಸಾಂಪಲ್, ಸಪೋಸ್ ಕರ್ನಾಟಕ ಗೌರ್ಮೆಂಟ್ ಈಸ್ ನಾಟ್ ಫಾಲೋವಿಂಗ್ ಸೆಂಟ್ರಲ್ ಗೌರ್ಮೆಂಟ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್, ಅವಾಗ ಗವರ್ನರ್ ಫೈನ್ ಮಾಡ್ತಾರೆ, ಅವ್ರು ಗವರ್ನರ್ ಮಾಡ್ತಾರೆ, ಪ್ರೆಸಿಡೆಂಟ್ ಹೋಗಿ ಹೇಳ್ತಾರೆ ದ್ಯಾಟ್ ದಿಸ್ ಕರ್ನಾಟಕ ಈಸ್ ನಾಟ್ ಫಾಲೋವಿಂಗ್ ಸೆಂಟ್ರಲ್ ಗೌರ್ಮೆಂಟ್ಸ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್. ಪ್ರೆಸಿಡೆಂಟ್ ಏನು ಮಾಡ್ತಾರೆ, ಎಮರ್ಜೆನ್ಸಿ ಕೊಟ್ಬಿಡ್ತಾರೆ, ಅದು ಕರ್ನಾಟಕದಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ರೂಲ್ ಮಾಡ್ತಾರೆ. ಓಕೆ, ನೆಕ್ಸ್ಟ್ ವಿ ಹ್ಯಾವ್ ದ ಯೂನಿಟರಿ ಬೈಸ್. ಯೂನಿಟರಿ ಬೈಸ್ ಮೀನ್ಸ್ ಸೇಮ್ ನಾ ಏನು ಹೇಳಿದ್ದೆ, ಡ್ಯೂರಿಂಗ್ ದ ಎಮರ್ಜೆನ್ಸಿ ಸ್ಟೇಟ್ ಗೌರ್ಮೆಂಟ್ ನ್ಯಾಷನಲ್ ಗೌರ್ಮೆಂಟ್ ರೂಲ್ಸ್ ಮಾಡ್ತಾರೆ. ಸಪೋಸ್ ಇಫ್ ದೇರ್ ಈಸ್ ಎನಿ ಎಮರ್ಜೆನ್ಸಿ ಇನ್ ದ ಸ್ಟೇಟ್ ಗೌರ್ಮೆಂಟ್ ಆ್ಯಂಡ್ ಆಲ್ ದ ಪವರ್ಸ್ ವಿಲ್ ಕಮ್ ಟು ದ ನ್ಯಾಷನಲ್ ಗೌರ್ಮೆಂಟ್. ಸಪೋಸ್ ಏನಾರ ಯಾವ್ದಾರ ಸ್ಟೇಟ್ ಒಳಗೆ ಏನಾರ ಎಮರ್ಜೆನ್ಸಿ ಬಂತು, ಏನಾರ ಪ್ರಾಬ್ಲಮ್ಸ್ ಬಂತು, ಸಪೋಸ್ ದ ಗೌರ್ಮೆಂಟ್ ಈಸ್ ನಾಟ್ ಫಾಲೋವಿಂಗ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್, ಅವಾಗ ಪ್ರೆಸಿಡೆಂಟ್ ರೂಲ್ ಕೊಡ್ತಾರೆ. ಕರ್ನಾಟಕ ಹ್ಯಾಸ್ 3 times ಪ್ರೆಸಿಡೆಂಟ್ ರೂಲ್ ಕೊಟ್ಟಾರೆ, 3 times ಪ್ರೆಸಿಡೆಂಟ್ ರೂಲ್ ವಿ ಹ್ಯಾವ್. ಓಕೆ, ಇಫ್ ಎನಿ ಪ್ರೆಸಿಡೆಂಟ್ ಹೌ ಮೆನಿ ಮಂತ್ ಪ್ರೆಸಿಡೆಂಟ್, ಓಕೆ ಇಟ್ ವಿಲ್ ಲೈಕ್ ಇಟ್ ವಿಲ್ ಬಿ ಆಫ್ 6 months ಅಂದ್ರೆ ಅಕಾರ್ಡಿಂಗ್ ಟು ಹೀಸ್ ವಿಶ್ ಹಿ ವಿಲ್ ಗಿವ್ ಸಮ್ ಪ್ರೆಸಿಡೆಂಟ್ ರೂಲ್. ಓಕೆ, ಐ ಥಿಂಕ್ ಎವ್ರಿ ಒನ್ ಹ್ಯಾವ್ ಅಂಡರ್ಸ್ಟುಡ್ ಎಸ್ಟಾಬ್ಲಿಷ್ಮೆಂಟ್ ಆಫ್ ಫೆಡರಲ್, ಹಂಗೆ ಪವರ್ಸ್ ಇರಲ್ಲ. ಓಕೆ, ಯೂನಿಟರಿ ಬಯಸ್ ಅಂದ್ರೆ ಏನಂತಾವ, ಸಪೋಸ್ ಏನಾರ ಯಾವ್ದಾರ ಸ್ಟೇಟ್ ಒಳಗೆ ಎಮರ್ಜೆನ್ಸಿ ಬಂತು ಅವಾಗ ಏನಾಗ್ತದ, ಸೆಂಟ್ರಲ್ ಗೌರ್ಮೆಂಟ್ ಅದು ಸ್ಟೇಟ್ ಒಳಗೆ ರೂಲ್ ಮಾಡ್ತಾರೆ, ಅವ್ರು ರೂಲ್ ಮಾಡ್ತಾರೆ ಅಂಟಿಲ್ ದ ವಿಶ್ ಆಫ್ ಪ್ರೆಸಿಡೆಂಟ್. ಓಕೆ, ಅಂಡರ್ಸ್ಟುಡ್ ಅಬೌಟ್ ಎಸ್ಟಾಬ್ಲಿಷ್ಮೆಂಟ್ ಆಫ್ ಫೆಡರಲ್ ಸಿಸ್ಟಮ್ ವಿತ್ ಯೂನಿಟರಿ ಬಯಸ್. ಯೂನಿಟರಿ ಬಯಸ್ ಅಂದ್ರೆ ಏನಂದ್ರೆ ಎಮರ್ಜೆನ್ಸಿ ಬಂತಂದ್ರೆ ಅದು ಸ್ಟೇಟ್ ಒಳಗೆ ಸೆಂಟ್ರಲ್ ಗೌರ್ಮೆಂಟ್ ರೂಲ್ ಮಾಡ್ತಾರೆ. ಆಟ್ ದಟ್ ಟೈಮ್ ಸೆಂಟ್ರಲ್ ಗೌರ್ಮೆಂಟ್ ಏನಂತ ಮೋರ್ ಪವರ್ಫುಲ್ ಆಗ್ತದೆ. ದ ಸೆಂಟ್ರಲ್ ಗೌರ್ಮೆಂಟ್ ವಿಲ್ ಬಿಕಮ್ ಮೋರ್ ಪವರ್ಫುಲ್, ಹಿ ಕ್ಯಾನ್ ಚೇಂಜ್ ಎನಿಥಿಂಗ್. ಅದು ಸ್ಟೇಟ್ ಗೌರ್ಮೆಂಟ್ ಒಳಗೆ ಹಿ ಕ್ಯಾನ್ ಚೇಂಜ್ ಎನಿಥಿಂಗ್, ದಟ್ ಈಸ್ ಕಾಲ್ಡ್ ಆಸ್ ಎಸ್ಟಾಬ್ಲಿಷ್ಮೆಂಟ್ ಆಫ್ ಫೆಡರಲ್ ಸಿಸ್ಟಮ್. ಓಕೆ, ನೆಕ್ಸ್ಟ್ ವಿ ವಿಲ್ ಸಿ ನೆಕ್ಸ್ಟ್ ವಿ ಹ್ಯಾವ್ ಪಾರ್ಲಿಮೆಂಟ್ರಿ ಡೆಮೋಕ್ರಸಿ. ಓಕೆ, ಪಾರ್ಲಿಮೆಂಟ್ರಿ ಡೆಮೋಕ್ರಸಿ. ದ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಬೋತ್ ಆಟ್ ಸೆಂಟ್ರಲ್ ಆ್ಯಂಡ್ ಸ್ಟೇಟ್ ಎಸ್ಟಾಬ್ಲಿಷ್ ಪಾರ್ಲಿಮೆಂಟ್ರಿ ಫಾರ್ಮ್ ಆಫ್ ಗೌರ್ಮೆಂಟ್. ಓಕೆ, ಇನ್ ದಿಸ್ ಸಿಸ್ಟಮ್ ಪಾರ್ಲಿಮೆಂಟ್ ಇಸ್ ಸುಪ್ರೀಂ, ಇಟ್ ಕ್ರಿಯೇಟ್ಸ್ ಎಕ್ಸಿಕ್ಯೂಟಿವ್ ವಿಚ್ ಇಸ್ ರೆಸ್ಪಾನ್ಸಿಬಲ್ ಫಾರ್ ಇನ್ ಆಲ್ ಆಪ್ಷನ್ಸ್ ಆಕ್ಷನ್ಸ್. ಓಕೆ, ದ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಆಕ್ಟ್ಸ್ ಆಸ್ ಅ ಕಾನ್ಸ್ಟಿಟ್ಯೂಷನ್ ಆಸ್ ಅ ಹೆಡ್ ಆಫ್ ದ ನೇಷನ್. ಓಕೆ, ದ ಪ್ರೆಸಿಡೆಂಟ್ ಆ್ಯಂಡ್ ಗವರ್ನರ್ ಹ್ಯಾಸ್ ನೋ ರಿಯಲ್ ಪವರ್ಸ್, ಅವ್ರ ಕಡೆ ಅಷ್ಟು ಪವರ್ಸ್ ಇರಲ್ಲ, ದೇ ಹ್ಯಾವ್ ಟು ಆ್ಯಕ್ಟ್. ಅವ್ರು ಹೆಂಗೆ ಆ್ಯಕ್ಟ್ ಮಾಡಬೇಕು, ಪ್ರೆಸಿಡೆಂಟ್ ಮತ್ತು ಗವರ್ನರ್, ಅಕಾರ್ಡಿಂಗ್ ಟು ದ ಅಡ್ವೈಸ್ ಆಫ್ ದ ಕೌನ್ಸಿಲ್ ಆಫ್ ಮಿನಿಸ್ಟರ್. ನೋಡಿ, ಸೆಂಟ್ರಲ್ ಗೌರ್ಮೆಂಟ್ ಒಳಗೆ ಏನು ಮಾಡ್ತಾರೆ, ಪ್ರೈಮ್ ಮಿನಿಸ್ಟರ್ ಅಡ್ವೈಸ್ ಕೊಡ್ತಾರೆ ಟು ದ ಪ್ರೆಸಿಡೆಂಟ್. ಓಕೆ, ಏನು ಮಾಡ್ತಾರೆ, ಪ್ರೆಸಿಡೆಂಟ್ ಕಡೆ ಅಷ್ಟು ಪವರ್ ಇರೋಂಗಿಲ್ಲ. ದ ಮೇನ್ ಡ್ಯೂಟಿ ಆಫ್ ಪ್ರೆಸಿಡೆಂಟ್ ಈಸ್ ಟು ಅಪಾಯಿಂಟ್ ದ ಜಡ್ಜಸ್. ಸಪೋಸ್ ಏನಾರ ಅಮೆಂಡ್ಮೆಂಟ್ ಪಾಸ್ ಆದ್ರೂ ಹಿ ಓನ್ಲಿ ಸೈನ್. ಆಲ್ ರಿಯಲ್ ಪವರ್ಸ್ ವಿಲ್ ಬಿ ಇನ್ ದ ಹ್ಯಾಂಡ್ ಆಫ್ ಪ್ರೈಮ್ ಮಿನಿಸ್ಟರ್. ಓಕೆ, ಅವ್ರು ಅಡ್ವೈಸ್ ಕೊಡ್ತಾರೆ ಟು ದ ಪ್ರೆಸಿಡೆಂಟ್. ಇನ್ ಸ್ಟೇಟ್ ಗೌರ್ಮೆಂಟ್ ಹೆಂಗಾಗ್ತಾರೆ, ಚೀಫ್ ಮಿನಿಸ್ಟರ್ ಅಡ್ವೈಸ್ ಕೊಡ್ತಾರೆ ಟು ದ ಗವರ್ನರ್. ಓಕೆ, ಸೆಂಟ್ರಲ್ ಗೌರ್ಮೆಂಟ್ ಒಳಗೆ ಪ್ರೈಮ್ ಮಿನಿಸ್ಟರ್ ಅಡ್ವೈಸ್ ಕೊಡ್ತಾರೆ ಟು ದ ಪ್ರೆಸಿಡೆಂಟ್. ಓಕೆ, ಟು ದ ಪ್ರೆಸಿಡೆಂಟ್. ಬಟ್ ಇನ್ ಸ್ಟೇಟ್ ಗೌರ್ಮೆಂಟ್, ಓಕೆ, ಇನ್ ಆಲ್ 28 states ಒನ್ ಗವರ್ನರ್ ಇರ್ತಾರೆ, ಚೀಫ್ ಮಿನಿಸ್ಟರ್ ಅಡ್ವೈಸ್ ಕೊಡ್ತಾರೆ ಟು ದ ಗವರ್ನರ್. ಓಕೆ, ಕೌನ್ಸಿಲ್ ಆಫ್ ಮಿನಿಸ್ಟರ್. ಓಕೆ, ಪ್ರೈಮ್ ಮಿನಿಸ್ಟರ್ ಏನು ಮಾಡ್ತಾರೆ, ಅವ್ರ ತಳಗೆ ಸಮ್ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಇರ್ತಾರೆ. ಓಕೆ, ಕೌನ್ಸಿಲ್ ಆಫ್ ಮಿನಿಸ್ಟರ್ ಅಂದ್ರೆ ಏನ್ರಿ, ವರ್ಕ್ ಡಿವೈಡ್ ಮಾಡ್ತಾರೆ, ಸಮ್ ವರ್ಕ್ಸ್ ಡಿವೈಡ್ ಮಾಡ್ತಾರೆ.
okay, all single prime minister cannot handle all 29 states. He cannot see single work nodak barala. For that purpose, council of ministers itta. Okay, council of ministers under entry, like work portfolio kotar. Under HR ministers kotar, human resource minister vabri kotar. Like home minister, Amisha is a home minister. Okay, Smriti Irani, she is a child and women minister. Nirmala Sitaram, she is the finance minister. He works divide martha. Aur kuden martha. Suppose endra policy togon bandandra. Prime Minister ho, President khelta. That thing in your policy dogan barli ke tere. Suppose our President agree adandra, Parliament wada send martha. Like in Lok Sabha laga the bill present martha. Lok Sabha laga present agree adandra, Rajya Sabha laga send martha. Adu ella one bill prepare adandra, adu President sign martha. Okay, parliamentary democracy adandra in India. Okay, where Prime President and Prime Governor have the no real powers. They have to act or hang act madbeku according to the advice of council of minister as well as prime minister or hang martha. That we call as parliamentary democracy. And one more, we have like India, we have president, other like two houses bartha, Lok Sabha and Rajya Sabha. Okay, Lok Sabha in entry lower house, okay, Rajya Sabha is upper house. Okay, upper house no antar, house of elders no antar, matu permanent house no antar. ಓಕೆ ಲೋಕಸಭಾ ಒಳಗೆ ಹೆಂಗ್ ಯಾರು ಇರ್ತಾರ ಸ್ಪೀಕರ್ ಇರ್ತಾರ ಲೋಕಸಭಾ ಒಳಗೆ ಯಾರು ಇರ್ತಾರ ಸ್ಪೀಕರ್ ಹೆಡ್ ಇರ್ತಾರ ಓಕೆ ರಾಜ್ಯಸಭಾ ಒಳಗೆ ವೈಸ್ ಪ್ರೆಸಿಡೆಂಟ್ ಇರ್ತಾರ ಓಕೆ ವೈಸ್ ಪ್ರೆಸಿಡೆಂಟ್ ಇರ್ತಾರ ಓಕೆ ಇನ್ ಲೋಕಸಭಾ 545 ಸೀಟ್ಸ್ ಇರ್ತಾವ ಅದರೊಳಗೆ ಟೂ ಇಲೆಕ್ಟೆಡ್ ಮೆಂಬರ್ಸ್ ಇರ್ತಾರ ಓಕೆ ನೆಕ್ಸ್ಟ್ ಇನ್ ರಾಜ್ಯಸಭಾ 245 ಇರ್ತಾರ ಅದರೊಳಗೆ 12 ಇಲೆಕ್ಟೆಡ್ ಮೆಂಬರ್ಸ್ ಇರ್ತಾರ ಓಕೆ 12 ಇಲೆಕ್ಟೆಡ್ ಮೆಂಬರ್ಸ್ ನಾಮಿನೇಟ್ ಮಾಡ್ತಾರೆ ಅದು 12 ಮೆಂಬರ್ಸ್ ಯಾರು ಇರ್ತಾರೆ ಅಂದ್ರೆ ದೇ ಶುಡ್ ಹ್ಯಾವ್ ದ ನಾಲೆಜ್ ಆಫ್ ಅವ್ರ ಕಡೆ ಆರ್ಟ್ಸ್ ನಾಲೆಜ್ ಇರಬೇಕು ಸೈನ್ಸ್ ಲಿಟ್ರೇಚರ್ ಲೈಕ್ ಸಚಿನ್ ತೆಂಡೂಲ್ಕರ್ ಈಸ್ ಆಲ್ಸೋ ರಾಜ್ಯಸಭಾ ಮೆಂಬರ್ ಪಾರ್ಲಿಮೆಂಟ್ ಓಕೆ ಲೈಕ್ ರೇಖಾ ಬಾಲಿವುಡ್ ಆಕ್ಟ್ರೆಸ್ ಶಿ ಈಸ್ ಆಲ್ಸೋ ರಾಜ್ಯಸಭಾ ಮೆಂಬರ್ ಆಫ್ ಪಾರ್ಲಿಮೆಂಟ್ ಸಿ ನೋಡ್ರಿ ಲೋಕಸಭಾ ಏನಾಗ್ತದೆ ಡಿಸಾಲ್ವ್ ಆಗ್ತದೆ ಓಕೆ ಆಫ್ಟರ್ 5 ಇಯರ್ಸ್ ಗೌರ್ಮೆಂಟ್ ಚೇಂಜ್ ಆಗ್ತದೆ ಅದು ಡಿಸಾಲ್ವ್ ಆಗ್ತದೆ ಬಟ್ ರಾಜ್ಯಸಭಾ ನೋಡ್ರಿ ಪರ್ಮನೆಂಟ್ ಹೌಸ್ ಇರ್ತದೆ ಓಕೆ ಅಲ್ಲೇನಂತ ಮೆಂಬರ್ ಆಫ್ ಪಾರ್ಲಿಮೆಂಟ್ ದ ಟರ್ಮ್ ವಿಲ್ ಬಿ 6 ಇಯರ್ಸ್ ಓಕೆ 6 ಇಯರ್ಸ್ ಆದಮೇಲೆ ಅವ್ರು ರಿಟೈರ್ಮೆಂಟ್ ಆಗ್ತಾರೆ ಓಕೆ ಎವ್ರಿ ಇಯರ್ ಒಳಗೆ 1/3 ಮೆಂಬರ್ ಔಟ್ ಆಫ್ 245 1/3 ಮೆಂಬರ್ಸ್ ರಿಟೈರ್ ಆಗ್ತಾರೆ ಮತ್ತು ನ್ಯೂ ಮೆಂಬರ್ಸ್ ಬರ್ತಾರೆ ಓಕೆ ದಿಸ್ ಇಸ್ ನೋನ್ ಆಸ್ ಪಾರ್ಲಿಮೆಂಟರಿ ಡೆಮೋಕ್ರಸಿ ಓಕೆ ಇಂಡಿಯಾ ಒಳಗೆ ಪ್ರೆಸಿಡೆಂಟ್ ಆ್ಯಂಡ್ ಗವರ್ನರ್ ವಿಲ್ ನಾಟ್ ಹ್ಯಾವಿಂಗ್ ಅ ರಿಯಲ್ ಪವರ್ಸ್ ಓಕೆ ರಿಯಲ್ ಪವರ್ಸ್ ಮೀನ್ಸ್ ದೇ ವಿಲ್ ಗಿವ್ ಅಡ್ವೈಸ್ ದೇ ವರ್ಕ್ ಅಡ್ವೈಸ್ ಅಕಾರ್ಡಿಂಗ್ ಟು ದ ಕೌನ್ಸಿಲ್ ಆಫ್ ಮಿನಿಸ್ಟರ್ ಓಕೆ Next, we have okay. Wait a minute. Next, notary emergency provision. Okay, we have three types of emergency: national emergency, state emergency, and financial emergency. Idu emergency yar kodta? President of India emergency rule martha. Okay. One of the new feature of the Constitution of India is that provision has to meet our emergency. Okay, Article 352 to 369 deal with emergency. Emergency which are divided under three heads. Emergency in the notary suppose in the war agli katar. Okay, war agli katar. Our emergency kodta. Okay, emergency kodta means outsider bandam India la attack martar. Our emergency kodta. Hangi kodak barala. ನಾ ಸಪೋಸ್ ಅವ್ರು ನಮ್ಮ ಕಡೆ ಅಟ್ಯಾಕ್ ಮಾಡ್ಲಿಕ್ಕತ್ತಾರ ಬರೀ ಎಮರ್ಜೆನ್ಸಿ ಕೊಡು ಹಂಗೆ ಎಮರ್ಜೆನ್ಸಿ ಕೊಡಕ್ಕೆ ಬರಲ್ಲ ಫಾರ್ ದ್ಯಾಟ್ ಸಪೋಸ್ ನಮ್ಗೆ ಬೇರೆ ಕಂಟ್ರಿ ಕಡೆ ಏನಂದ್ರೆ ಥ್ರೆಟ್ ಬರ್ಲಿಕ್ಕತ್ತದ ಓಕೆ ನಮ್ಗೆ ಬೇರೆ ಕಂಟ್ರಿ ಏನಂದ್ರೆ ಅವ್ರು ಅಂಜಿಸ್ಲಿಕ್ಕತ್ತಾರ ಥ್ರೆಟ್ ಕೊಡ್ಲಿಕ್ಕತ್ತಾರ ಓಕೆ ದ್ಯಾಟ್ ಅಟ್ಯಾಕ್ ಮಾಡ್ಲಿಕ್ಕತ್ತೀರಿ ಅವಾಗ ಏನು ಮಾಡ್ತಾರ ಪ್ರೆಸಿಡೆಂಟ್ ಏನು ಮಾಡ್ತಾರೆ ಎಮರ್ಜೆನ್ಸಿ ಕೊಡ್ತಾರೆ ಅವಾಗ ಏನು ಮಾಡ್ತಾರೆ ಎಮರ್ಜೆನ್ಸಿ ಕೊಡುವಾಗ ನಮ್ಗೆ ಏನೇನು ಫಂಡಮೆಂಟಲ್ ರೈಟ್ಸ್ ಇರ್ತಾವ ನೋಡ್ರಿ ಫಂಡಮೆಂಟಲ್ ರೈಟ್ಸ್ 6 ಫಂಡಮೆಂಟಲ್ ರೈಟ್ಸ್ ಇರ್ತಾವ್ರಿ ಅವಾಗ ಅದು ಸಸ್ಪೆಂಡ್ ಮಾಡ್ತಾರೆ ಓಕೆ ಅಟ್ ದ ಟೈಮ್ ಆಫ್ ಎಮರ್ಜೆನ್ಸಿ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಏನು ಮಾಡ್ತಾರೆ ಅದು ನಮ್ಮ ಫಂಡಮೆಂಟಲ್ ರೈಟ್ಸ್ ಏನು ಮಾಡ್ತಾರೆ ಸಸ್ಪೆಂಡ್ ಮಾಡ್ತಾರೆ ಅಂದರೆ ಸಮ್ ಟೈಮ್ ಪೌಸ್ ಮಾಡ್ತಾರೆ ಓಕೆ ಸ್ಟೇಟ್ ಎಮರ್ಜೆನ್ಸಿ ಸ್ಟೇಟ್ ಎಮರ್ಜೆನ್ಸಿ ಅಂದರೆ ನೋಡ್ರಿ ಅವಾಗ ಪ್ರೆಸಿಡೆಂಟ್ ರೂಲ್ ಕೊಡ್ತಾರೆ ಹೇಳಿದೆ ಯಾವ ಅಂದ್ರೆ ಸ್ಟೇಟ್ ದೇ ಆರ್ ನಾಟ್ ಫಾಲೋವಿಂಗ್ ದ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಸಪೋಸ್ ಗವರ್ನರ್ಗದು ಫೈಂಡ್ ಔಟ್ ಮಾಡ್ದ
ಗವರ್ನರ್ ಫೈಂಡ್ ಔಟ್ ಮಾಡಿದ್ರು ದ್ಯಾಟ್ ದಿಸ್ ನಮ್ ದಿಸ್ ಸ್ಟೇಟ್ ಇಸ್ ನಾಟ್ ಫಾಲೋವಿಂಗ್ ದ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಹಿ ವಿಲ್ ಟೆಲ್ ಟು ದ ಪ್ರೆಸಿಡೆಂಟ್ ದ್ಯಾಟ್ ದಿಸ್ ಗೌರ್ಮೆಂಟ್ ಇಸ್ ನಾಟ್ ಫಾಲೋವಿಂಗ್ ದ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಅವಾಗ ಪ್ರೆಸಿಡೆಂಟ್ ರೂಲ್ ಕೊಡ್ತಾರೆ ತ್ರೀ ಟೈಪ್ಸ್ ಆಫ್ ಎಮರ್ಜೆನ್ಸಿ ಅದಾವ ಓಕೆ ತ್ರೀ ಟೈಪ್ಸ್ ಆಫ್ ಎಮರ್ಜೆನ್ಸಿ ಒನ್ ಇಸ್ ನ್ಯಾಷನಲ್ ಸೆಕೆಂಡ್ ಸ್ಟೇಟ್ ಆ್ಯಂಡ್ ಥರ್ಡ್ ಇಸ್ ಫೈನಾನ್ಷಿಯಲ್ ಫೈನಾನ್ಷಿಯಲ್ ಎಮರ್ಜೆನ್ಸಿ ಅಂದ್ರೆ ಏನು ಫೈನಾನ್ಷಿಯಲ್ ಪ್ರಾಬ್ಲಮ್ ಬಂದಂದ್ರೆ ಅವಾಗ ಎಮರ್ಜೆನ್ಸಿ ಕೊಟ್ಟು ಸಿ ಆರ್ಟಿಕಲ್ 352-369 ಡೀಲ್ಸ್ ವಿತ್ ಎಮರ್ಜೆನ್ಸಿ ನೋಡಿ ನ್ಯಾಷನಲ್ ಎಮರ್ಜೆನ್ಸಿ ಫಸ್ಟ್ ಈಸ್ ನ್ಯಾಷನಲ್ ಎಮರ್ಜೆನ್ಸಿ ಆ್ಯಂಡ್ ಎಮರ್ಜೆನ್ಸಿ ಈಸ್ ಅ ಥ್ರೆಟ್ ಆಫ್ ಸೆಕ್ಯೂರಿಟಿ ಥ್ರೆಟ್ ಅಂದರೆ ಭಯ ಭಯ ಅಂದರೆ ಭಯ ಅನ್ಬೋದು ಓಕೆ ದ ಸೆಕ್ಯೂರಿಟಿ ಆಫ್ ಇಂಡಿಯಾ ಆರ್ ಎನಿ ಪಾರ್ಟ್ ಆಫ್ ದ ವಾರ್ ಆರ್ ಎಕ್ಸ್ಟರ್ನಲ್ ಅಗ್ರೆಷನ್ ಆ ಪ್ರೊಕ್ಲಮೇಷನ್ ಆಫ್ ಎಮರ್ಜೆನ್ಸಿ ಮೇ ಬಿ ಮೇಡ್ ಬೈ ದ ಪ್ರೆಸಿಡೆಂಟ್ ಅಟ್ ಎನಿ ಟೈಮ್ ಇಫ್ ಯು ಸ್ಯಾಟಿಸ್ಫೈಡ್ ದ ಸೆಕ್ಯೂರಿಟಿ ಆಫ್ ಇಂಡಿಯಾ ಆರ್ ಎನಿ ಪಾರ್ಟ್ ಆಫ್ ದ ಡೇಂಜರ್ ಓಕೆ ನಮ್ಮ ಇಂಡಿಯಾ ಏನಿದ್ರೆ ಥ್ರೆಟ್ ಬರ್ಲಿಕ್ಕೆ ಅಂದ್ರೆ ಬ್ಯಾರೆ ಕಂಟ್ರಿ ನಮ್ಮ ಥ್ರೆಟ್ ಅಂತ ನಾವು ಇದು ಮಾಡ್ತೀರಿ ಇದು ಮಾಡ್ತೀರಿ ಅಂದ್ರೆ ಥ್ರೆಟ್ ಕೊಡ್ಲಿಕ್ಕೆ ಅಂದ್ರೆ ವಾರ್ ದ್ಯಾಟ್ ವಿಲ್ ಡೂ ವಾರ್ ಓಕೆ ಇನ್ ಟಿಲ್ ನೌ ಇಂಡಿಯಾ 3 ವಾರ್ಸ್ ಆಗಿತ್ತು ಓಕೆ ಬಿಟ್ವೀನ್ ಇಂಡಿಯಾ ಆ್ಯಂಡ್ ಚೈನಾ ಇಂಡಿಯಾ ಆ್ಯಂಡ್ ಪಾಕಿಸ್ತಾನ್ ಒನ್ ಮೋರ್ ಮತ್ತು ಇಂಡಿಯಾ ಆ್ಯಂಡ್ ಪಾಕಿಸ್ತಾನ್ 3 ವಾರ್ಸ್ ಆಗಿತ್ತು ಟಿಲ್ ನೌ ಓನ್ಲಿ 3 ವಾರ್ಸ್ ಆಗ್ಯಾವ ಇಂಡಿಯಾ ಒಳಗೆ ಓಕೆ ಇಂಡಿಯಾ ಆ್ಯಂಡ್ ಚೈನಾ ಇಂಡಿಯಾ ಆ್ಯಂಡ್ ಪಾಕಿಸ್ತಾನ್ ಒನ್ ಮೋರ್ ಯಾವ್ದೈತಿ ಟೋಟಲಿ 3 ವಾರ್ಸ್ ಆಗ್ಯಾವ ದಟ್ ಇನ್ ದ 1973 ಟಿಲ್ ನೌ ಎನಿ ವಾರ್ಸ್ ಆಗಿಲ್ಲ ಓನ್ಲಿ 3 ವಾರ್ಸ್ ಆಗ್ಯಾವ ಇಂಡಿಯಾ ಒಳಗೆ ನೋಡ್ರಿ ಎಮರ್ಜೆನ್ಸಿ ನ್ಯಾಷನಲ್ ಎಮರ್ಜೆನ್ಸಿ ಅಂದ್ರೆ ಏನು ಏನು ಅನ್ಬೋದು ಸಪೋಸ್ ನಮ್ಗೆ ಯಾರಂದ್ರೆ ಥ್ರೆಟ್ ಕೊಡ್ಲಿಕ್ಕೆ ಬೇರೆ ಕಂಟ್ರಿ ನಂಗೆ ಥ್ರೆಟ್ ಕೊಡ್ಲಿಕ್ಕೆ ದ್ಯಾಟ್ ವಿ ವಿಲ್ ಡೂ ವಾರ್ ಅವಾಗ ಏನು ಮಾಡ್ತಾರೆ ಎಮರ್ಜೆನ್ಸಿ ಕೊಡುವ ಪ್ರೈಮ್ ಮಿನಿಸ್ಟರ್ ಬರೀದ್ ಕೊಡ್ತಾರೆ ಟು ದ ಪ್ರೆಸಿಡೆಂಟ್ ದ್ಯಾಟ್ ವಿಲ್ ಡೂ ಎಮರ್ಜೆನ್ಸಿ ಹೆಂಗೆ ಎಮರ್ಜೆನ್ಸಿ ಕೊಡ್ತಾರೆ ಅಂದ್ರೆ ಬರ್ರಿ ಎಮರ್ಜೆನ್ಸಿ ಕೊಡು ನಾವು ಮಾಡೋಕ್ಕೆ ಬರಲ್ಲ ಏನು ಮಾಡ್ತಾರೆ ಪ್ರೈಮ್ ಮಿನಿಸ್ಟರ್ ಏನು ಮಾಡ್ತಾರೆ ಒನ್ ರಿಟರ್ನ್ ಲೆಟರ್ ಒಳಗೆ ಬರೀದು ಕೊಡ್ತಾರೆ ಟು ದ ಪ್ರೆಸಿಡೆಂಟ್ ದ್ಯಾಟ್ ಎಮರ್ಜೆನ್ಸಿ ಮಾಡು ಎಮರ್ಜೆನ್ಸಿ ಮಾಡ್ತಾರೆ ಫಸ್ಟ್ ಲೋಕಸಭೆ ಒಳಗೆ ಸೆಂಡ್ ಮಾಡ್ತಾರೆ ವೆದರ್ ವಿ ಶುಡ್ ಡೂ ಎಮರ್ಜೆನ್ಸಿ ಆರ್ ನಾಟ್ ಅವಾಗ ಏನು ಮಾಡ್ತಾರೆ ಸಪೋಸ್ 545 ಸೀಟ್ಸ್ ಅದಾವ ಲೋಕಸಭಾ ಒಳಗೆ 545 ಒಳಗೆ 545 ಹಾಫ್ ಎಷ್ಟು ಆಗ 271 ಆಗ್ಬೋದು 271 ಪ್ಲಸ್ 1 ಮೆಂಬರ್ ಎಗ್ರಿ ಆಗಬೇಕು ಅವಾಗೇ ವಾರ್ ಆಗ್ತದೆ ಸೆಕೆಂಡ್ ಅದು ಮತ್ತು ರಾಜ್ಯಸಭಾ ಒಳಗೆ ಸೆಂಡ್ ಮಾಡ್ತಾರೆ ಹಿಂಗೆ ಹಿಂಗೆ ವಾರ್ ಆಗಬೇಕು ಓಕೆ ಐ ತಿಂಕ್ ಎವ್ರಿ ಒನ್ ಅಂಡರ್ಸ್ಟುಡ್ ಎಮರ್ಜೆನ್ಸಿ ಹಾಗೆ ಮಾಡೋಕ್ಕೆ ಬರಲ್ಲ ಫಸ್ಟ್ ಏನು ಮಾಡ್ತಾರೆ ಪ್ರೈಮ್ ಮಿನಿಸ್ಟರ್ ಬರೀದು ಕೊಡ್ತಾರೆ ದಟ್ ಎಮರ್ಜೆನ್ಸಿ ಮಾಡೋದ್ರಂತ ಸಪೋಸ್ ಥ್ರೆಟ್ ಬರ್ಲಿಕ್ಕೆ ವಾರ್ ಬರ್ಲಿಕ್ಕೆ ಪ್ರಿಪೇರ್ ಆಗೋದು ಓಕೆ ಪ್ರೈಮ್ ಮಿನಿಸ್ಟರ್ ಏನು ಮಾಡ್ತಾರೆ ರಿಟರ್ನ್ ಲೆಟರ್ ಬರೀದು ಕೊಡ್ತಾರೆ ಪ್ರೆಸಿಡೆಂಟ್ ದಟ್ ಎಮರ್ಜೆನ್ಸಿ ಎಮರ್ಜೆನ್ಸಿ ಮಾಡ್ತಾರೆ ಫಸ್ಟ್ ಲೋಕಸಭಾ ಒಳಗೆ ಒಂದು ಪ್ರೆಸೆಂಟ್ ಮಾಡ್ತಾರೆ ದ್ಯಾಟ್ ವಿ ಶುಡ್ ಡೂ ಎನಿ ಎಮರ್ಜೆನ್ಸಿ ಆರ್ ನಾಟ್ ಮಾಡ್ತಾರೆ ಅಲ್ಲಿ ಮೆಂಬರ್ ಆಫ್ ಪಾರ್ಲಿಮೆಂಟ್ ಇರ್ತಾರೆ 545 ಸಪೋಸ್ ಅಲ್ಲಿ ಬರೀ 500 ಮೆಂಬರ್ಸ್ ಅಷ್ಟೇ ಬಂದಾರೆ ಓಕೆ 500 ಮೆಂಬರ್ಸ್ ಅಷ್ಟೇ ಬಂದಾರೆ ಔಟ್ ಆಫ್ 500 50 ಎಷ್ಟು ಅಂತ 500 250 ಪ್ಲಸ್ 1 ಮೆಂಬರ್ ಎಗ್ರಿ ಆಗಬೇಕು ಅವಾಗೆ ವಿ ಕ್ಯಾನ್ ಪಾಸ್ ಟು ದ ನೆಕ್ಸ್ಟ್ ಹೌಸಸ್ ಹಿಂಗೆ ಎಮರ್ಜೆನ್ಸಿ ಆಗ್ಬೋದು ಓಕೆ ದಿಸ್ ಎಮರ್ಜೆನ್ಸಿ ಪ್ರೊವಿಷನ್ we will see in the coming class okay this is the last feature of the Indian constitution we will study in the next class after that we will study the sources of Indian constitution sources of Indian constitution there are moolyagalu sources andra moolyagalu like fundamental rights ellin borrow madiri okay governor heng irbeku ellin borrow madiri okay single citizenship ellin borrow madiri fundamental rights ಫಂಡಮೆಂಟಲ್ ಡ್ಯೂಟೀಸ್ ನಾವು ಇದು ಎಲ್ಲ ಇಲ್ಲಿಂದ ಬೌರೋ ಮಾಡಿರಿ ಓಕೆ ಮತ್ತು ನಾಮಿನೇಷನ್ ಆಫ್ ಮೆಂಬರ್ಸ್ ಆಫ್ ರಾಜ್ಯಸಭಾ ಎಷ್ಟು ಇರಬೇಕು ಅದು ನಾವು ಎಲ್ಲಿಂದ ತೊಗೊಂಡು ಬಂದಿರಿ ದ್ಯಾಟ್ ವಿಲ್ ಸ್ಟಡಿ ಇನ್ ದ ನೆಕ್ಸ್ಟ್ ಕ್ಲಾಸ್ ಓಕೆ ದಿಸ್ ಇಸ್ ದ ಲಾಸ್ಟ್ ಫೀಚರ್ ಆಫ್ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ದಟ್ ಈಸ್ ಎಮರ್ಜೆನ್ಸಿ ಪ್ರೊವಿಷನ್ ವಿಲ್ ಸ್ಟಡಿ ಇನ್ ದ ನೆಕ್ಸ್ಟ್ ಕ್ಲಾಸ್ ಓಕೆ ಆ್ಯಸ್ ವೆಲ್ ಆ್ಯಸ್ ನಾವು ಏನು ಸ್ಟಡಿ ಮಾಡಿರಿ ಸೋರ್ಸಸ್ ಆಫ್ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಓಕೆ ಲೈಕ್ ಜುಡಿಷಿಯಲಿ ಎಲ್ಲಿಂದ ತೊಗೊಂತೀರಿ ನಾವು ಪಾರ್ಲಿಮೆಂಟ್ ಗೌರ್ಮೆಂಟ್ ಹೆಂಗಿರಬೇಕು ಸಿಂಗಲ್ ಸಿಟಿಜನ್ಶಿಪ್ ಆ್ಯಸ್ ವೆಲ್ ಆ್ಯಸ್ ಒನ್ ಮೋರ್ ವಿ ಹ್ಯಾವ್ ಬೈ ಕ್ಯಾಮರಲಿಸಮ್ ನೆಕ್ಸ್ಟ್ ಲೆವೆಲ್ ಬೈ ಕ್ಯಾಮರಲಿಸಮ್ ಅಂದರೆ ಬೈ ಮೀನ್ಸ್ ಟೂ ಕ್ಯಾಮರಲಿಸಮ್ ಇಸ್ ಟೂ ಹೌಸಸ್ ಲೈಕ್ ವಿ ಹ್ಯಾವ್ ಟೂ ಹೌಸಸ್ ಲೋಕಸಭಾ ಆ್ಯಂಡ್ ರಾಜ್ಯಸಭಾ ದ್ಯಾಟ್ ವಿಲ್ ಸ್ಟಡಿ ನೆಕ್ಸ್ಟ್ ಇಂಪ್ರೀಚ್ಮೆಂಟ್ ಆಫ್ ಪ್ರೆಸಿಡೆಂಟ್ ಅಂದರೆ ಹೌ ವಿ ಕ್ಯಾನ್ ರಿಮೂವ್ ದ ಪ್ರೆಸಿಡೆಂಟ್ ದ್ಯಾಟ್ ವಿಲ್ ಸ್ಟಡಿ ಇನ್ ದ ನೆಕ್ಸ್ಟ್ ಕ್ಲಾಸ್ ಓಕೆ